ಇಲಾಖೆ ಹಾಗೂ ಸೌಂದರ್ಯ ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿರುವಂತಹ ರಾಜ್ಯ ಮಟ್ಟದ ಪರೀಕ್ಷಾ ಸಿದ್ಧತೆ ಹಾಗೂ ಮಾನಸಿಕ ಸದೃಢತೆಯ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ವೇದಿಕೆಯ ಮೇಲಿರುವ ಗಣ್ಯರಿಗೆ, ವೇದಿಕೆಯ ಮುಂಭಾಗದಲ್ಲಿರುವ ಗಣ್ಯರಿಗೆ ಹಾಗೂ ಇಲ್ಲಿ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಈ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ಹಾಗೂ ಬೆಂಗಳೂರಿನ ಎಲ್ಲ ಕಾಲೇಜು ಮತ್ತು ಸಂಸ್ಥೆಗಳಿಂದ ಬಂದಿರುವಂತಹ ಪಿಯು ವಿದ್ಯಾರ್ಥಿಗಳಿಗೆ ಹಾಗೂ ರಾಜ್ಯದ ಇತರೆಡೆಗಳಿಂದ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಇಲ್ಲಿ ಬಂದಿರುವಂತಹ ಇತರರಿಗೂ ಕೂಡ ಹಾಗೂ ಎಲ್ಲ ಕಾಲೇಜಿನ ಪ್ರಾಂಶುಪಾಲಕರಿಗೆ ಹಾಗೂ ಅಲ್ಲಿನ ಲೆಕ್ಚರರ್ಸ್ಗೆ ನನ್ನ ಹೃತ್ಪೂರ್ವಕವಾದ ಬೆಳಗಿನ ಶುಭೋದಯಗಳನ್ನ ತಿಳಿಸ್ತಾ ಇದ್ದೀನಿ. ನಾವು ಮೋಸ್ಟ್ ಆಫ್ ದ ಟೈಮ್ ಮಾತಾಡಿ ನಮ್ಮ ಕೆಲಸನ ಹೇಳೋದಕ್ಕಿಂತ ಕೆಲಸ ಮಾಡಿ ಮಾತಾಡೋದು ಹೆಚ್ಚು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ವಿಜ್ಞಾನಿಗಳಾಗಿ ಅದೇ ಕೆಲಸ ಮಾಡ್ತೇವೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂಥ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ, ನಾನೊಬ್ಬ ರೈತನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ. ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮಂಡ್ಯದವನು ಅಂತ ಹೇಳೋದಕ್ಕಿಂತ, ನಾನೊಬ್ಬ ಕನ್ನಡಿಗ ಅಂತ ಹೇಳೋದಕ್ಕಿಂತ, ನಾನೊಬ್ಬ ಭಾರತೀಯ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ. ಅದ್ರಲ್ಲಿ ನನಗೆ ಭಾಳ ಹೆಮ್ಮೆ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. 2 ವರ್ಷ 87 ದೇಶಗಳು 313ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ಸು, ಆ ಇನ್ಸ್ಟಿಟ್ಯೂಷನ್ಸಲ್ಲಿ ಹಾರ್ವರ್ಡ್ ಯೂನಿವರ್ಸಿಟಿ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ, ಆ್ಯಂಡ್ ದೆನ್ ಟೋಕಿಯೋ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ, ಒಸಾಕಾ ಯೂನಿವರ್ಸಿಟಿ, ಆ್ಯಂಡ್ ದೆನ್ ಹಾಂಗ್ಕಾಂಗ್ ಯೂನಿವರ್ಸಿಟಿ, ಆ್ಯಂಡ್ ದೆನ್ ಸಿಂಗಾಪುರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಇಷ್ಟೆಲ್ಲ ಯೂನಿವರ್ಸಿಟೀಸಲ್ಲಿ ಪಾಠ ಮಾಡಿದ್ದೇನೆ. ನನಗೆ ಎಲ್ಲಿ ಹೆಚ್ಚು ಪಾಠ ಮಾಡಿದ್ರು, ಎಲ್ಲಿ ಏನು ಮಾಡಿದ್ರು ನನಗೆ ಅಷ್ಟು ಖುಷಿ ಕೊಡಲ್ಲ. ನಮ್ಮ ದೇಶದಲ್ಲಿ ಒಂದು ಸಣ್ಣ ಸರ್ಕಾರಿ ಶಾಲೆಯಲ್ಲಿ ನನಗೆ ಪಾಠ ಮಾಡಿದಾಗ ಅಂಥ ಒಂದು ನನಗೆ ಖುಷಿ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಸ್ಟಾರ್ಟಿಂಗು ಫಸ್ಟು ಒಂದು ಕಾಲದಲ್ಲಿ ಫ್ರಾನ್ಸಲ್ಲಿ ಕೆಲಸ ಸಿಕ್ಕಿ ಒಂದಷ್ಟು ಸ್ಕಾಲರ್ಶಿಪ್ ಸಿಕ್ಕಿ ಹೋದೆ. ಓದಬೇಕಾದ್ರೆ 2ನೇ ವರ್ಷದ ಬಿ ಎಸ್ ಸಿ ಓದ್ತಾ ಇದ್ದೆ. ನನಗೆ ಕೆಲಸ ಸಿಕ್ಕಿದಾಗ ಹೋದಾಗ ಆ ಟೈಮಲ್ಲಿ ಒಂದು ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ರು ಫ್ರಾನ್ಸಲ್ಲಿ. ಆ ಡೇ ಹೆಸರು ಏನು, ಏನು ಡೇ ಇದು, ಏನು ಸೆಲೆಬ್ರೇಟ್ ಮಾಡ್ತಿದ್ರ ಅಂತ ಕೇಳಿದೆ ನಾನು. ಮದರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಯಾವ ಡೇ? ಮದರ್ಸ್ ಡೇ. ಅವ್ರು ಹೇಳಿದ್ರು, ನಿಮ್ಮ ದೇಶದಲ್ಲಿ ಮದರ್ಸ್ ಡೇ ಅಂತ ಏನು ಸೆಲೆಬ್ರೇಟ್ ಮಾಡಲ್ವಾ, ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ರಲ್ಲ, ಖುಷಿ ಆಗ್ತಿದೆಯಲ್ಲ ನಿಮಗೆ ಅಂತ ಕೇಳಿದ್ರು ನನಗೆ. ಹೌದಾ, ಮದರ್ಸ್ ಡೇಲಿ ಏನು ಮಾಡ್ತೀರಾ ನೀವು? ನಮಗೆ ಹಳ್ಳಿಲಿ ಹುಟ್ಟಿದವರು ನಮ್ಗೆ ಗೊತ್ತಿಲ್ಲ, ಏನು ಮಾಡ್ತೀರಾ ಅಂದೆ. ನಮ್ಮ ತಾಯಿದ್ರಿಗೆ ಗಿಫ್ಟ್ ಕೊಡ್ತೀವಿ, ಹೂಗುಚ್ಛ ಕೊಡ್ತೀವಿ, ಹುಟ್ಟು ಕರ್ಕೊಂಡು ಹೋಗ್ತೀವಿ ಹೊರಗಡೆಗೆ ಅಂತ. ತುಂಬ ಚೆನ್ನಾಗಿ ನೋಡ್ಕೋತೀವಿ ಅವತ್ತೊಂದು ದಿವಸ ಅಂತ ಹೇಳಿದ್ರು. ಹೌದಾ, ನೀವೇನು ಮಾಡ್ತೀರಾ ಅಂತ ನನಗೆ ಕೇಳಿದ್ರು. ನಾನು ಹೇಳಿದೆ, ನಾವು ತಂದೆ ತಾಯಿಗೆ ಮದರ್ಸ್ ಡೇ, ಫಾದರ್ಸ್ ಡೇ ಅಂತ ಒಂದು ದಿನ ಇಟ್ಟು ಏನು ಸೆಲೆಬ್ರೇಟ್ ಮಾಡಲ್ಲ. ನಮ್ಮ ದೇಶದಲ್ಲಿ ತಂದೆ ತಾಯಿಗೆ ಮರ್ಯಾದೆ ಕೊಡೋದು ಪ್ರತಿನಿತ್ಯದ ಕೆಲಸ, ಅದಕ್ಕೋಸ್ಕರ ಅದನ್ನು ಪ್ರತಿನಿತ್ಯ ಮಾಡ್ತೀವಿ ಅಂತ ಹೇಳಿದೆ. ಮಾಡ್ತೀವಿ ಅಲ್ವಾ? ಮಾಡ್ತೀವಾ? ಯಾ, ನಾನು ಫ್ರಾನ್ಸಲ್ಲಿ ಕೆಲಸ ಮಾಡಬೇಕಾದ್ರೆ ನನ್ನ ಅಂಡರಲ್ಲಿ ಈಗಲೂ ಮಾಡ್ತಾರೆ, ನಾಟ್ ಆ್ಯಸ್ ಎನ್ ರೆಗ್ಯುಲರ್ ಎಂಪ್ಲಾಯಿ ಕೆಲಸ ಮಾಡಲ್ಲ, 80 ಜನ ಕೆಲಸ ಮಾಡ್ತಾ ಇದ್ರು ನನ್ನ ಅಂಡರಲ್ಲಿ. ಆ ಕೆಲಸ ಮಾಡೋರಲ್ಲಿ ಯಾರು 40 ವರ್ಷದ ಕೆಳಗೆ ಯಾರೂ ಇರಲಿಲ್ಲ, ಎಲ್ಲ 40 ವರ್ಷ ದಾಟ್ದವ್ರೆ. ಅದರಲ್ಲಿ 80 ವರ್ಷ ಆದವರಿದ್ರು, 70 ವರ್ಷ ಆದವರಿದ್ರು. ಆದರೆ ಒಬ್ರಿಗೂ ಒಂದು ದಿನ ಅವ್ರು ಮಾಡಿದಂಥ ಕೆಲಸದಲ್ಲಿ ನಾನು ತಪ್ಪು ಕಾಣಿಸಿದ್ರು, ಒಬ್ರಿಗೂ ಒಂದಿನ ನನ್ನ ನೋಟಿಸ್ ಕೊಡಲಿಲ್ಲ, ಈ ಥರ ತಪ್ಪು ಮಾಡ್ತೀರಿ ಅಂತ ಹೇಳಲಿಲ್ಲ. ತಪ್ಪು ಮಾಡಿದ್ರು ಚೆನ್ನಾಗಿ ಮಾಡಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಇದ್ದೆ. ಯಾಕೆ ಅಂದರೆ ರಿಸರ್ಚ್ ಫೀಲ್ಡಲ್ಲಿ ನೀವೇನಾದ್ರೂ ರಿಸರ್ಚ್ ಮಾಡ್ತಾ ಇದ್ರೆ ನೀವು ಒಂದು ನೋಟಿಸ್ ಕೊಡೋದು, ಅವ್ರಿಗೆ ಬೈಯೋದು ಒಬ್ಬ ಎಂಪ್ಲಾಯಿಗೆ ಮಾಡಿದಾಗ ಅವ್ರು ಡೇ ಫುಲ್ ಅಪ್ಸೆಟ್ ಆಗ್ತಾರೆ, ಔಟ್ಪುಟ್ ಬರಲ್ಲ, ಪ್ರಾಪರ್ ಔಟ್ಪುಟ್ ನಾವು ತಗೊಳಕ್ಕಾಗಲ್ಲ, ಡೆಡ್ಲೈನ್ಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ನಾವು ಎಲ್ಲಿ ಸೋಲ್ತೇವೆ ಜೀವನದಲ್ಲಿ ಅಂತ ಹೇಳಿದ್ರೆ ಕಾಂಪ್ರಮೈಸ್ ಆದರೆ ಸೋಲ್ತೇವೆ. ನಾವು ಹಾಕಿರುವಂಥ ಡೆಡ್ಲೈನ್ಸಲ್ಲಿ, ನಾವು ಇಟ್ಕೊಂಡಿರುವಂಥ ಡೇಟಲ್ಲಿ ಯಾವಾಗ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗ್ತೀವಿ, ಮತ್ತೊಂದು ಕಾರಣಕ್ಕೂ, ನಿಮ್ಮ ಸೋಂಬೇರಿತನಕ್ಕೋ ಮತ್ತೊಂದಕ್ಕೋ ಮಾಡ್ಕೊಂಡು ಹೋಗ್ತೇವೆ, ಅಂದು ನಾವು ಸೋಲ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಬೇರೆಯವ್ರ ಥರ ಹುಟ್ಟತರನೇ ಹುಟ್ಟಿದಾಗಲೇ ಚಿನ್ನದ ಸ್ಪೂನ್ ಇಟ್ಕೊಂಡು ಏನು ಹುಟ್ಟಲಿಲ್ಲ. ನಮ್ಮ ತಂದೆ ಕೂಡ ಒಬ್ಬ ರೈತರು, ನಮ್ಮ ತಾಯಿನೂ ಕೂಡ ಒಬ್ಬ ರೈತ ಮಹಿಳೆ, ಹಳ್ಳಿಲಿ ದುಡಿತಾ ಇದ್ವಿ. ನಮ್ಮ ತಂದೆ ತಾಯಿ ದುಡ್ದಿದ್ರಲ್ಲೇ ನಾನು ಸಾಕೊಂಡು ಹೋಗ್ತಾ ಇದ್ರು. ಜೀವನದಲ್ಲಿ ನಂದೊಬ್ಬಂದೇ ಕಷ್ಟ ಅಂತಲ್ಲ, ನನಗಿಂತ ಕೆಳಸ್ತರದಿಂದ ಬಂದವರು ಇದ್ದಾರೆ, ನನಗಿಂತ ಇನ್ನೂ ಕೆಳಗೆ ಬೆಳ್ಕೊಂಡು ಬಂದವರು ಇದ್ದಾರೆ, ಏನೇನೋ ಕಷ್ಟಪಟ್ಟವರು ಇದ್ದಾರೆ. ಯಾವಾಗ ನಾವು ಪಟ್ಟಂಥ ಕಷ್ಟಕ್ಕೆ
ಪ್ರತಿಫಲ ಸಿಗುತ್ತೆ ಅಂದರೆ ಏನಾದರೂ ಸಾಧನೆ ಮಾಡಿ ತೋರಿಸ್ತೀವಲ್ಲ ದೆನ್ ದೇ ವಿಲ್ ಗೆಟ್ ಸಮ್ ಎಸೆನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನಾನು ಸಂಶೋಧನೆ ಮಾಡ್ತಿರೋ ಫೀಲ್ಡ್ ಬಂದುಬಿಟ್ಟು ಡ್ರೋನ್ ಅಂತ. ಏನಂತ? ಡ್ರೋನ್. ಡ್ರೋನ್ ಅಂದರೆ ಫುಲ್ ಫಾರ್ಮ್ ಯಾರಿಗೂ ಗೊತ್ತಿಲ್ಲ, ಹೇಳಿ ನೋಡೋಣ. ಎಷ್ಟು ಜನಕ್ಕೆ ಗೊತ್ತು ಡ್ರೋನ್ದು ಫುಲ್ ಫಾರ್ಮ್ ಇದೆ? ಗೂಗಲ್ ಮಾಡಬೇಡಿ. ಡೈನಮಿಕ್ ರಿಮೋಟ್ಲಿ ಆಪರೇಟೆಡ್ ನ್ಯಾವಿಗೇಷನ್ ಎಕ್ವಿಪ್ಮೆಂಟ್ ಅಂತ. ನನ್ನ ಜೊತೆ ಇನ್ನೊಮ್ಮೆ ಹೇಳ್ತೀರಾ? ಡೈನಮಿಕ್ ರಿಮೋಟ್ಲಿ ಆಪರೇಟೆಡ್ ನ್ಯಾವಿಗೇಷನ್ ಎಕ್ವಿಪ್ಮೆಂಟ್ ಅಂತ. ಗುಡ್. ಡ್ರೋನ್ಸಲ್ಲಿ ಸುಮಾರು ವೇರಿಯಂಟ್ಸ್ ಇದೆ. ಏನಿದೆ? ವೇರಿಯಂಟ್ಸ್ ಇದೆ. ನಾವೇನು ಕೆಲಸ ಮಾಡ್ತೇವೆ ಅಂತ ಸ್ಟಾರ್ಟಿಂಗ್ ಫಸ್ಟ್ ದಿನದಿಂದ ನಾನು ಮಾಡಿದ್ದ ಒಂದು ಸಣ್ಣ ಕೆಲಸ ಹೇಳ್ತೇನೆ ನಿಮಗೆ. ಆಫ್ರಿಕಾ ಅಂತ ಒಂದು ಖಂಡ, ಕಿತ್ತು ತಿನ್ನುವಂಥ ಬಡತನ, ಪೋಲಿಯೋ ಇನ್ನೂ ತಾಂಡವ ಆಡ್ತಾ ಇದೆ ಆ ಖಂಡದ ಪೂರ್ತಿ. ಅದರಲ್ಲಿ ಸುಡಾನ್ ಅಂತ ಒಂದು ದೇಶ, ಇನ್ನೂ ಬಡತನದ ದೇಶ. ಆ ದೇಶದಲ್ಲಿ ನಾವು ಡ್ರೋನ್ನ ಬಳಸಿ ಅದಕ್ಕೆ ಗ್ಯಾಸ್ ಪ್ರಪೊಲ್ಯೂಷನ್ ಇಂಜಿನ್, ಯಾವ ಪ್ರಪೊಲ್ಯೂಷನ್ ಇಂಜಿನ್ನ ಇಂಜಿನ್ನ ಅಟ್ಯಾಚ್ ಮಾಡಿಬಿಟ್ಟು ಟ್ರೈ ಮಾಡ್ತಾ ಇದ್ದೀವಿ. ಫ್ಲೈ ಮಾಡೋಣ ಅಂತ, ಹೊಸ್ತು ಹೊರಡಲೇ ಹೊಸ್ತು. ಆ ಖಂಡದಲ್ಲಿ ಒಂದು ಹಾವುದು ತಳಿ ಬರುತ್ತೆ, ಬ್ಲ್ಯಾಕ್ ಮಾಂಬಾ ಅಂತೀವಿ. ಏನಂತೀವಿ? ವೆರಿ ಗುಡ್. ಆ ಬ್ಲ್ಯಾಕ್ ಮಾಂಬಾ ಹಾವಿನ ತಳಿ ನೋಡಲಿಕ್ಕೆ ಕಾರ್ಪೋಟಕ ಬಾಯಿ ಕೂಡ ಕಪ್ಪಿರುತ್ತೆ, ಕಾರ್ಪೋಟಕ ವಿಷ, ನಾಗರಾವ್ ಕೋಬ್ರಾಗಿಂತ ವಿಷ, ಫಾಸ್ಟಾಗಿ ಮೂವ್ ಆಗುತ್ತೆ. ನೋಡಲಿಕ್ಕೆ ನಮ್ಮ ಮಂಡ್ಯ ಸೈಡು ಕೆರೆ ಯಾವ ಅಂತೀವಿ, ನಿಮ್ಮ ಸೈಡ್ ಏನಂತಿರೋ ಗೊತ್ತಿಲ್ಲ, ಕೆರೆ ಯಾವ ಥರ ಇರುತ್ತೆ, ಬಟ್ ಭಾಳ ವಿಷ ಇದೆ. ಆ ಹಾವು ಕಚ್ಚಿ ವರ್ಷಕ್ಕೆ ಏನಿಲ್ಲ ಅಂದರೂ ಆ ದೇಶದಲ್ಲಿ 20,000 to 22,000 ಜನ ಸಾಯ್ತಾ ಇದ್ರು. ಅಂಥ ಟೈಮಲ್ಲಿ ಆ ಹಾವು ಕಚ್ಚಿದ್ರೆ ಕೇವಲ 15 to 20 minutes ಮಾತ್ರ ಬದುಕ್ತಾರೆ, ಅದಕ್ಕಿಂತ ಹೆಚ್ಚು ಬದುಕಲ್ಲ. ಆ ಹಾವಿಗೆ ಕೊಡಬೇಕಾಗಿರೋ ಮೆಡಿಸಿನ್ನ ಕ್ರಯೋಜೆನಿಕ್ ಪ್ರಿಸರ್ವೇಷನ್ಲಿ ಇಡ್ತಾರೆ. ಆ ಕ್ರಯೋಜೆನಿಕ್ ಪ್ರಿಸರ್ವ್ ಅಂತ ಕಿತ್ತಿನೋ ಬಡತನ, ಬರೀ ಕ್ಯಾಪಿಟಲ್ ಸಿಟಿಲಿ ಮಾತ್ರ ಆ ಮೆಡಿಸಿನ್ ಇಡ್ತಾ ಇದ್ರು. ಹಾವು ಕಚ್ಚಿ ಉಳ್ಕೊಂಡಿರೋ ಉದಾಹರಣೆನೇ ಇಲ್ಲ. ತಗೊಂಡು ಮೆಡಿಸಿನ್ ಸಪ್ಲೈ ಮಾಡಬೇಕಂದ್ರೆ ಒಂದೊಂದ್ಸಲ 7 hours ಹಿಡಿತಾ ಇತ್ತು, 8 hours ಹಿಡಿತಾ ಇತ್ತು, 10 hours ಹಿಡಿತಾ ಇತ್ತು. ಅಂಥ ಸಮಯದಲ್ಲಿ ನಾವು ಗ್ಯಾಸ್ ಪ್ರಪೊಲ್ಯೂಷನ್ ಇಂಜಿನಾಗ ಟ್ರೈ ಮಾಡ್ತಾ ಇದ್ವಿ, ಜೊತೆಗೆ ರೆಡ್ ಕ್ರಾಸ್ ಕೂಡ ನಮ್ಮ ಜೊತೆ ಇತ್ತು, ಇನ್ನೊಂದು ಜಿಪ್ ಲೈನ್ ಅಂತ ಇನ್ನೊಂದು ಸಂಸ್ಥೆ ಇತ್ತು. ಆಗ ನಾವು ಆ ಮೆಡಿಸಿನ್ನ ನಮಗೆ ಇನ್ನು ನೀವೇನ ಟ್ರೈ ಮಾಡ್ಬೋದಾ ಸರ್, ನಾವು ಒಂದ್ಸಲನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡೋಣ, ಏನೋ ವರ್ಕ್ ಆದರೆ ನೋಡೋಣ ಅಂತ ಹೇಳಿದೆ. ಅಂಥ ಟೈಮಲ್ಲಿ ಟ್ರೈ ಮಾಡ್ತಾ ಇದ್ವಿ, ಟೆಸ್ಟಿಂಗ್ ಎಲ್ಲ ನಡೀತಾ ಇತ್ತು, ಕ್ಯಾಪಿಟಲ್ ಸಿಟಿಲೇ ಇತ್ತು. ಅದೇ ಟೈಮ್ಗೆ ನ್ಯೂಂಬ ಅಂತ ಒಂದು ಹುಡುಗಿ ಹೆಸರು, ಕೈ ಇಲ್ಲ ಹುಡುಗಿಗೆ, ಬುಡಕಟ್ಟು ಜನಾಂಗದ ಹುಡುಗಿ. ಅವ್ರ ಅಪ್ಪ ಅಮ್ಮನೂ ಬುಡಕಟ್ಟು ಜನಾಂಗ. ಎಂಥ ಬುಡಕಟ್ಟು ಜನಾಂಗ ಅಂದರೆ ಮೈ ಮೇಲೆ ಬಟ್ಟೆ ಹಾಕಲ್ಲ ಅವರು, ಸೊಂಟದಿಂದ ಕೆಳಗೆ ಮಾತ್ರ ಬಟ್ಟೆ ಹಾಕ್ತಾರೆ, ಅದ್ರ ಮೈ ಮೇಲಿಂದ ಬಟ್ಟೆ ಹಾಕಲ್ಲ. ಅಂಥ ಟೈಮಲ್ಲಿ ಆ ಹುಡುಗಿಗೆ ಹಾವು ಕಚ್ಚಿದೆ ಅಂತ ಮಿನಿಸ್ಟ್ರಿ ಆಫ್ ಹೆಲ್ತ್ ಕೇರಿಗೆ ಕಾಲ್ ಬಂತು. ಕಾಲ್ ಬಂದು 3 minutes ಕಳೆದೋಗಿದೆ, ನಮಗೆ ವಿಷಯ ಬಂದು ತಲುಪೋಷ್ಟರಲ್ಲಿ. ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ ಟೆಸ್ಟಿಂಗ್ ಮಾಡೋದಕ್ಕೆ, ಮೆಡಿಸಿನ್ ತಂದುಕೊಟ್ರು, ಮೆಡಿಸಿನ್ ಅಟ್ಯಾಚ್ ಮಾಡಿದ್ವಿ. ಅಟ್ಯಾಚ್ ಮಾಡಿಬಿಟ್ಟು ಬೈ ರಸ್ತೆ ತೊಗೊಂಡೋದ್ರೆ, ರೋಡ್ ತೊಗೊಂಡೋದ್ರೆ 10 hours ಹಿಡಿಯುತ್ತೆ. ಎಷ್ಟು ಗಂಟೆ ಹಿಡಿಯುತ್ತೆ? ಇವತ್ತು ನಾನು ಮುಂಬೈಯಿಂದ ಐ ಫ್ಲ್ಯೂ ಟು ಹಿಯರ್, ಏರ್ ರೂಟಲ್ಲಿ ಬಂದೆ. ಏರ್ ರೂಟಲ್ಲಿ ಬಂದರೆ ಈಸಿ, ರೋಡಲ್ಲಿ ಹೋದರೆ ಹಿಂಗೆ ಬಳಸ್ಬೇಕು, ಹಿಂಗೆ ಬಳಸ್ಬೇಕು, ಹಿಂಗೆ ಬಳಸ್ಬೇಕು, ಹಿಂಗೆ ಬಳಸ್ಬೇಕು. ಅದೇ ರೀತಿ ಡ್ರೋನಲ್ಲಿ ಒಂದು ಲೈನ್, ಸ್ಟ್ರೈಟ್ ಲೈನ್ ಹೇಳಿದ್ರೆ ಏರ್ ರೂಟಲ್ಲಿ ಹತ್ರ ಆಗುತ್ತೆ, ಅಂದ್ರೆ ಸ್ಪೀಡಾಗಿ ಹೋಗುತ್ತೆ. ಗ್ಯಾಸ್ ಪ್ರಪೊಲ್ಯೂಷನ್ ಇಂಜಿನ್ಗೆ ಅಟ್ಯಾಚ್ ಮಾಡಿದ್ವಿ ಮೆಡಿಸಿನ್ನ, 10 hours ಹಿಡಿತಾ ಇತ್ತು. ಟೈಮ್ ನೋಡ್ತಾ ಇದ್ದೀವಿ, ಟಿಕ್ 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 ಅಂತ ಓಡ್ತಾನೆ ಇದೆ, ನಮ್ಗೆ ಗೊತ್ತಿಲ್ಲ ಏನು ಮಾಡಬೇಕಂತ. ಟ್ರೈ ಮಾಡೋಣ, ಹುಡು ಬದುಕಿದ್ರೆ ಬದುಕಲಿ, ಚಾನ್ಸ್ ಅಲ್ವಾ, ತೊಗೊಳೋಣ ಅಂತ ಹೋಗ್ತಾ ಇತ್ತು. ವಿ ಟ್ರೈಡ್. 10 hours ಹಿಡಿಯೋ ಸಮಯನ ಕೇವಲ 9 minutes ಆ ಮೆಡಿಸಿನ್ ಅಲ್ಲಿಗೆ ತಲುಪಿಸಿ ಆ ಹುಡುಗಿ ಪ್ರಾಣ ಅವತ್ತು ಉಳಿಸಿದ್ವಿ. ಆ ಹುಡುಗಿ ಪ್ರಾಣ ಉಳಿಸಿದ್ವಿ. ಆ ಹುಡುಗಿ ಪ್ರಾಣ ಅವತ್ತು ಉಳಿಸಿದ್ಮೇಲೆ ಆ ಹುಡುಗಿ ಅಪ್ಪ ಅಮ್ಮ ಆ ಹುಡುಗಿ ನನ್ನ ಹತ್ರ ಬಂದರು, ಬಂದು ನನ್ನ ತಪ್ಪಿಕೊಂಡ್ರು. ಆ ಅಮ್ಮ ಮೈ ಮೇಲೆ ಬಟ್ಟೆ ಹಾಕಿರಲಿಲ್ಲ, ನನಗೇನು ಅನಿಸಿಲ್ಲ, ನನ್ನ ತಾಯಿ ಫೀಲಿಂಗ್ ಬಂತಷ್ಟೇ. ನನಗೆ ಎಲ್ಲ ಅವಾರ್ಡ್ ಗೆದ್ದಾಗಲಿ, 100,000 rupees ಸಂಬಳ ಕೊಡ್ತೀನಿ ಅಂದಾಗಲೂ ಅಷ್ಟು ಖುಷಿ ಆಗಲಿಲ್ಲ. ಯಾಕೆ ಖುಷಿ ಆಯಿತು ಗೊತ್ತಾ? ಅದು ಬೇರೆಯೇ ಆನಂದ, ಅದು ಗೊತ್ತಿರೋರ್ಗೆ ಮಾತ್ರ ಗೊತ್ತಾಗುತ್ತೆ. ಒಂದು ಜೀವನ ಉಳಿಸಿ ಆ ಜೀವನ ಕಣ್ಣಿಂದ ನೋಡ್ತಿರಲ್ಲ, ಅದು ನಿಮಗೆ 1 crore ಸಂಪಾದನೆ ಮಾಡಿದ್ರು ಬರಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವತ್ತು ಏನು ಒಂದು ಜೀವ ಆಯಿತು, ಇವತ್ತು ಅದು ಆ ಖಂಡ ಪೂರ್ತಿ 12,000 ಜೀವ ಆಗಿ ಬದುಕಿವೆ. ಎಷ್ಟು ಸಾವಿರ ಜೀವ? ಏನು ಮಾಡಿಲ್ಲ, ಕ್ಯಾಮ್ರಾ ಬದಲು ಕ್ಯಾಮ್ರಾ ಜಾಗದಲ್ಲಿ ನಾವು ಮೆಡಿಸಿನ್ ಇಟ್ವಿ, ಸ್ವಲ್ಪ ದೊಡ್ಡ ಡ್ರೋನ್ ಬಳಸಿ. ಹೌದಾ? ನಮಗೆ ಏನು ಆಸೆ ಇದೆ ಅಂದರೆ, ಇದೇ ನಮ್ಮ ಬೆಂಗಳೂರಿನಲ್ಲಿ ಆರ್ಗನ್ಸ್ ತಗೊಂಡೋಗ್ತಾರೆ ಹಾಸ್ಪಿಟಲಿಂದ ಏರ್ಪೋರ್ಟ್ಗೆ, ಏರ್ಪೋರ್ಟಿಂದ ಮತ್ತೊಂದು ಕಡೆಗೆ, ಟ್ರಾಫಿಕ್ ಫ್ರೀ ಮಾಡ್ತಾರೆ, ಊರವ್ರಿಗಿಲ್ಲೋರಿಗೆಲ್ಲ ತೊಂದರೆ ಕೊಡ್ತಾರೆ. ಅದನ್ನೇ ನಾವು ಡ್ರೋನ್ನ ಬಳಸಿ BGS ಗ್ಲೋಬಲ್ ಹಾಸ್ಪಿಟಲಿಂದ ಏರ್ಪೋರ್ಟ್ಗೆ ಕೇವಲ 7.5 minutes ನಾವು ಆರ್ಗನ್ನ ಸಪ್ಲೈ ಮಾಡ್ಬೋದು. 7.5 minutes ತೊಗೊಳುತ್ತಷ್ಟೇ. ನನಗಿಷ್ಟೆಲ್ಲ ಐಡಿಯಾ ಹೆಂಗೆ ಬಂತು,
ನನಗೆ ಮಾತಾಡ್ಲಿಕ್ಕೆ ಇಂಗ್ಲೀಷು ಬರ್ತಿರಲಿಲ್ಲ. ಹೆಂಗೆ ಮಾತಾಡೋದು, ಯಾಕೆ ನಾನು ಇಂಗ್ಲೀಷ್ನ, ಐ ಲರ್ನ್ ಇಂಗ್ಲೀಷ್ ಬಿಕಾಸ್ ನನ್ನಲ್ಲಿರೋ ನಾಲೆಡ್ಜ್ನ ವೆಸ್ಟರ್ನ್ ಕಮ್ಯುನಿಟಿಗೆ ರೀಚ್ ಮಾಡಬೇಕು ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಇಂಗ್ಲೀಷ್ ಕಲಿತೆ. ಈಗ ಫಸ್ಟು ಯಾರಾದರೂ ನಾನು ಕೇಳಿದ್ರೆ ಜೀವನದಲ್ಲಿ ಏನು ಕಲಿಬೇಕು ಅಂದರೆ, ನೀವು ಯಾವ ಭಾಷೆಯಲ್ಲಾದರೂ ಕಲೀರಿ, ಇಟಾಲಿಯನಲ್ಲಿ ಕಲೀರಿ, ಸ್ಪ್ಯಾನಿಷಲ್ಲಿ ಕಲೀರಿ, ಯಾವ ಭಾಷೆಯಲ್ಲಾದರೂ ಕಲೀರಿ, ಫಸ್ಟ್ ಗೇನ್ ಮಾಡಬೇಕಾಗಿರೋದು ನಾಲೆಡ್ಜ್ನ ಗೇನ್ ಮಾಡಬೇಕು. ಏನನ್ನು ಗೇನ್ ಮಾಡಬೇಕು, ಆಮೇಲೆ ನಿಮಗೆ ಹಸಿವಿದ್ರೆ, ನಿಮ್ಗೆ ಏನಾದ್ರು ಮಾಡ್ಬೇಕಂತ ಛಲ ಇದ್ರೆ, ಯಾವ ಭಾಷೆಗೆ ಬೇಕು ಆ ಭಾಷೆ ಕಲ್ತ್ಕೊಂಡು ಅದನ್ನು ತರ್ಜುಮೆ ಮಾಡ್ಕೋಬೋದು. ನಾನೊಮ್ಮೆ ಫ್ರಾನ್ಸ್ನಲ್ಲ, ಸ್ಪೇನಲ್ಲಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅವಾರ್ಡ್ ಗೆದ್ದೆ. ಹೆಂಗೆದ್ದೆ ಅಂತ ಕೇಳ್ತೀರಾ? ಆ ಟ್ರಾನ್ಸ್ಲೇಟರ್ ಇದ್ರು, ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಟ್ರಾನ್ಸ್ಲೇಟರ್ ಇಂಗ್ಲೀಷಲ್ಲಿ ಹೇಳ್ತಾ ಇದ್ರು. ನನಗೆ ಯಾಕೆ ಸ್ಫೂರ್ತಿ ಬಂತು ಅಂದರೆ, ನಾನು ಜಪಾನಲ್ಲಿ ವಿನ್ ಆದಾಗ ಜಾಪ್ನೀಸಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು, ಅಲ್ಲಿ ಟ್ರಾನ್ಸ್ಲೇಟರ್ ಇದ್ರು, ದಾಟ್ ಇನ್ಸ್ಪೈರ್ಡ್ ಮಿ ಅ ಲಾಟ್. ಅದು ನನಗೆ ಇನ್ಸ್ಪೈರ್ ಮಾಡ್ತು. ಯಾಕೆ ನಮ್ಮ ಭಾಷೆನೂ ಯಾಕೆ ಒಂದು ಅಂತಾರಾಷ್ಟ್ರೀಯ ಒಂದು ಟಚ್ ಕೊಡಬಾರ್ದು, ಅದು ವಿಜ್ಞಾನ ಕ್ಷೇತ್ರದಲ್ಲಿ ಯಾಕೆ ಕೊಡಬಾರ್ದು ಅಂತ ನನಗೆ ಒಂದು ಯುನೋ ಕ್ಯೂರಿಯಾಸಿಟಿ ಬಂತು. ಅವರೆಲ್ಲ ಬಂದು ನಮ್ಮ ಇಲ್ಲಿ ದಾಂಗುಡಿ ಇಡ್ತಾ ಇದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತ ನನಗೊಂದು ಕ್ಯೂರಿಯಾಸಿಟಿ ಬಂತು. ಅದಕ್ಕೋಸ್ಕರ ಶುರು ಮಾಡಿದೆ. ನಾನು ಊರಲ್ಲಿ ಬೆಳಿಬೇಕಾದ್ರೆ ನಾನೇನಾದರೂ ಐಡಿಯಾಸ್ ಹೇಳಿದ್ರೆ, ಡ್ರೋನ್ನ ಬಳಸಿ ಹಂಗೆ ಮಾಡ್ತೀನಿ, ನನ್ನ ಡ್ರೋನನ್ನು ಹೊರಡು ಗೊತ್ತಿರಲ್ಲ ಬಿಡಿ ಚಿಕ್ಕ ವಯಸ್ಸಲ್ಲಿದ್ದಾಗ, ಐ ವಾಂಟ್ ಟು ಬಿಲ್ಡ್ ಸಮ್ಥಿಂಗ್ ವಿಚ್ ಹ್ಯಾಸ್ ಟು ಫ್ಲೈ ಅಂತ. ಏನಂತ, ಸಮ್ಥಿಂಗ್ ವಿಚ್ ಹ್ಯಾಸ್ ಟು ಫ್ಲೈ. ಊರಲ್ಲಿ ಕುರಿಗಳನ್ನ ಮತ್ತು ದನಗಳನ್ನ ಅಟ್ಕೊಂಡೋಗಿ ಒಂದು ಬಂಡೆಯಿಂದ ಆ ಕಡೆಗೆ ಅಟ್ಬಿಟ್ಟು ಬ್ಯಾಲ್ದಣ್ಣ ಗೊತ್ತಾ ನಿಮಗೆ, ವೆರಿ ಗುಡ್, ಪರವಾಗಿಲ್ಲ, ಜೀವನ ಸಾರ್ಥಕ ಆಯಿತು ನನಗೆ. ಯಾ ಆ ಬ್ಯಾಲ್ದಣ್ಣ ಒಡೆದುಬಿಟ್ಟು ಆ ಬ್ಯಾಲ್ದಣ್ಣ ಕಿತ್ಕೊಂಡು ಆ ಗುಡ್ಡದ ಮೇಲೆ ಮಲ್ಕೊಂಡು ಹದ್ದಾರಡುತ್ತೆ ಗೊತ್ತಾ, ಹದ್ದಾರಾಡೋದ ನಾನು ನೋಡ್ತಾ ಇದ್ದೆ ಚಿಕ್ಕ ವಯಸ್ಸಿಂದ. ನೋಡ್ತಾ ನನಗೂ ಐ ವಾಂಟ್ ಟು ಬಿಲ್ಡ್ ಸಮ್ಥಿಂಗ್ ವಿಚ್ ಹ್ಯಾಸ್ ಟು ಫ್ಲೈ. ಭೂಮಿನ ಎಲ್ಲ ನೆಲದ ಮೇಲಿಂದ ನೋಡಿದ್ದೀನಿ, ಮೇಲಿಂದ ನೋಡಬೇಕಲ್ಲ, ಐ ವಾಂಟ್ ಟು ಸಿ ಮೇಲಿಂದ ಹೆಂಗೆ ಕಾಣುತ್ತೆ, ನಾನು ಹುಟ್ಟಿದಂಥ ಹಳ್ಳಿ ಹೆಂಗೆ ಕಾಣ್ಬೋದು ಅಂತ ಕ್ಯೂರಿಯಾಸಿಟಿ ನನಗೆ. ಆ ಕ್ಯೂರಿಯಾಸಿಟಿ ಹಂಗೆ ಉಳ್ಕೊಳ್ತಾ ಹೋಯಿತು. ದೆನ್ ಹೆಂಗೋ ಯು ನೋ ಲೈಕ್ ಪಾಠ ಮಾಡಿಕೊಂಡು, ಸಾರಿ ಇದು ಸ್ಕೂಲಿಂಗ್ ಮುಗಿಸ್ದೆ. ದೆನ್ ಐ ಜಾಯಿನ್ ಮದ್ದೂರಲ್ಲಿರುವಂಥ ಭಾರತೀಯ ಎಜುಕೇಷನ್ ಟ್ರಸ್ಟಿಗೆ ಸೇರಿಕೊಂಡೆ ಓದಲಿಕ್ಕೆ, ನನ್ನ ಒಂದು ಪಿ ಯು ಮಾಡಲಿಕ್ಕೆ. ನಿಮ್ಮೆಲ್ಲ ಪಿ ಯು ವಿದ್ಯಾರ್ಥಿಗಳು ಅಂತ ಭಾವಿಸಿದ್ದೇನೆ ಅಲ್ವಾ? ಯಾ, ವೆರಿ ಗುಡ್. ಆ ಪಿ ಯು ಮಾಡಲಿಕ್ಕೆ ನಾನು ಹೋಗ್ಬೇಕಾದ್ರೆ ದೆನ್ ಸ್ಟಾರ್ಟೆಡ್ ಮೈ ರಿಯಲ್ ವರ್ಕ್. ನನ್ನ ರಿಯಲ್ ವರ್ಕ್ನ ನಾನು ಸ್ಟಾರ್ಟ್ ಮಾಡಿದ್ದೆ ಅವಾಗ. ಏನು ಮಾಡ್ತಾ ಇದ್ದೆ ಗೊತ್ತಾ, ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ. ಐ ಆಮ್ ನಾಟ್ ಅ ಟಾಪರ್ ಇನ್ ಅ ಸ್ಕೂಲ್, ಐ ಆಮ್ ನಾಟ್ ಅ ಟಾಪರ್ ಇನ್ ಅ ಕಾಲೇಜ್, ಬಟ್ ಐ ಆಮ್ ಟಾಪರ್ ಇನ್ ಮೈ ಲೈಫ್ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ. ನನ್ನ ಜೀವನದಲ್ಲಿ ನಾನೇ ಟಾಪರು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅಲ್ಲಿ ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ. ಕಾಲೇಜ್ಗೆ ಹೋಗಿಗಿಂತ ಅಲ್ಲಿ ಸೈಬರ್ ಕೆಫೆ, ಈಗೆಲ್ಲ ಮೊಬೈಲ್ ಬಂದಿದೆ, ಲ್ಯಾಪ್ಟಾಪ್ ಬಂದಿದೆ, ನೋಬಡಿ ಈಸ್ ಗೋಯಿಂಗ್ ದೇರ್, ಮುಚ್ಚುತ್ತಾ ಬರ್ತಾ ಇದ್ದಾರೆ. ಆಗ ನನಗೆ ಸೈಬರ್ ಕೆಫೆನೇ ದೇವಾಲಯಗಳು. ಸೈಬರ್ ಕೆಫೆಗೆ ಹೋಗಿ ಬ್ರೌಸ್ ಮಾಡ್ತಾ ಇದ್ದೆ. ಆ ಬ್ರೌಸ್ ಮಾಡೋಕ್ಕೆ 20 ರೂಪಾಯಿ ಬೇಕಾಗಿತ್ತು ಗಂಟೆಗೆ. ಎಷ್ಟು ಬೇಕು? 20 ರೂಪಾಯಿ ಬೇಕಾಗಿತ್ತು. ಆ 20 ರೂಪಾಯಿ ತೊಗೊಳೋಕೆ ನನ್ನ ಹತ್ರದ ನಮ್ಮ ತಂದೆ ಕೊಡೋ ಶಕ್ತಿ ಇಲ್ಲ. ಎಲ್ಲಿಂದ ಇಸ್ಕೊಳ್ಳಿ ನಾನು? ಅಲ್ಲೇ ಪಕ್ಕದಲ್ಲಿ ಒಂದು ಹಣ್ಣು ಅಂಗಡಿ ಇತ್ತು, ಹಣ್ಣು ಅಂಗಡೀಲಿ ಕಸ ಗುಡಿಸಿ ಒರೆಸಿ ಜೊತೆಗೆ ಬಂದು ಸೈಬರ್ ಕೆಫೆಲಿ ಕಸ ಗುಡಿಸಿ ಒರೆಸಿದ್ರೆ ಇನ್ನರ್ಧ ಗಂಟೆ ಎಕ್ಸ್ಟ್ರಾ ಕೊಡೋನು. ಆ ದುಡ್ಡನ್ನ ತಂದು ಡೈಲಿ ಕಸ ಗುಡಿಸೋದು, ಒರೆಸೋದು, ಆ ದುಡ್ಡನ್ನ ತಂದು ಸೈಬರ್ ಕೆಫೆ ಕಟ್ಟೋದು, ಬ್ರೌಸ್ ಮಾಡೋದು. ಫಸ್ಟ್ ಓಪನ್ ಮಾಡಿದ್ದೆ ಗೂಗಲ್. ನಾನು ಗೂಗಲ್ ಓಪನ್ ಮಾಡಿದೆ. ದೆನ್ ಐ ಗಾನ್ ಫಾರ್ ನಾಸಾ ವೆಬ್ಸೈಟು, ಬೋಯಿಂಗ್ ವೆಬ್ಸೈಟು, ಏರ್ಬಸ್ ವೆಬ್ಸೈಟು, ಜಾಪನೀಸ್ ಸ್ಪೇಸ್ ಏಜೆನ್ಸಿ ವೆಬ್ಸೈಟು, ರಷ್ಯನ್ ಸ್ಪೇಸ್ ಏಜೆನ್ಸಿ ವೆಬ್ಸೈಟು, ಇಸ್ರೋ ವೆಬ್ಸೈಟು, DRDO ವೆಬ್ಸೈಟು. ವೆಬ್ಸೈಟ್ಗೋಗಿ ಏನು ಮಾಡಿದ್ರಿ ಸರ್ ಅಂತ ಕೇಳ್ಬೋದು. ನಾನೇನು ಮಾಡಿದೆ ಅಂದರೆ, ಆ ವೆಬ್ಸೈಟಲ್ಲಿ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ಗೋಗಿ ಆ ಡಿಪಾರ್ಟ್ಮೆಂಟಲ್ಲಿರೋ ಸೈಂಟಿಸ್ಟ್ಗಳು, ಪ್ರೊಫೆಸರ್ ಹೆಸರುಗಳು ನೋಡಿ ಅಲ್ಲಿ ಕೆಳಗಡೆ ಇರೋ ಮೇಲ್ IDನ ತೆಗೆದು ನನಗೆ ಏನು ಡೌಟ್ಸ್ ಬರುತ್ತೆ ಆ ಡೌಟ್ಸ್ನ ನಾನು ಅವ್ರಿಗೆ ಕ್ವಶನ್ ಕೇಳ್ತಾ ಇದ್ದೆ. ಈ ಥರ ಡೌಟ್ಸ್ ಇದ್ರೆ ಸಾಲ್ವ್ ಮಾಡಿ. ನನಗೆ ಇಂಗ್ಲೀಷು ಬರ್ತಾಯಿರಲಿಲ್ಲ. ಕೆಲವೊಂದು ಸಲ ನಾನು ನಾಸಾ ಪ್ರೊಫೆಸರ್ಗೆ ಏನಾದರೂ ಮೆಸೇಜ್ ಮಾಡಿದ್ರೆ ಏನಂತ ರಿಪ್ಲೈ ಬರ್ತಾ ಇತ್ತು ಗೊತ್ತಾ? ಕರೆಕ್ಟ್, ಇವರು ಬಟ್ಲರ್ ಇಂಗ್ಲೀಷ್ ಅಂತ ಮಾಡ್ತಾಯಿದ್ರು ನನಗೆ. ಹೇಳ್ತಾರೆ ಕೆಲವರು ಜೀವನದಲ್ಲಿ ಮೊಬೈಲ್ ಯೂಸ್ ಮಾಡಬೇಡಿ ಅಂತ. ನಾನು ಹೇಳ್ತೀನಿ ಮೊಬೈಲ್ ಯೂಸ್ ಮಾಡಿ ಅಂತ ಹೇಳ್ತೇನೆ. ಮೊಬೈಲ್ ಯೂಸ್ ಮಾಡಬೇಕು, ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕಂತ ಹೇಳ್ತೇನೆ. ಹೇಗೆ ಬಳಸಬೇಕು ಮೊಬೈಲ್ನ? ಮೊಬೈಲಲ್ಲಿ ನೀವು ಚಾಟಿಂಗ್ ಎಲ್ಲ ಮಾಡೋಕ್ಕೆ ಕಲಿಬೇಕಾಗಿರೋದು, ಮೇಲಿಂಗ್ ಹೆಂಗೆ ಮಾಡೋದು ಅಂತ ಕಲ್ತ್ಕೋಬೇಕು. ಏನು ಕಲಿಬೇಕು? ಮೇಲ್ ಹೆಂಗೆ ಮಾಡೋದು, ಹೆಂಗೆ ಗ್ರೀಟಿಂಗ್ಸ್ ಹಾಕೋದು, ಹೆಂಗೆ ಗುಡ್ ಮಾರ್ನಿಂಗ್ ಹಾಕೋದು, ಗುಡ್ ಮಾರ್ನಿಂಗ್ ಹಾಕಿ ಹೆಂಗೆ ಎಕ್ಸ್ಪ್ಲನೇಷನ್ ಕೊಟ್ಕೊಂಡು ಹೋಗೋದು, ನಿಮಗಿರುವಂಥ ಡೌಟ್ಸ್ನ ಮೇಲ್ ಮಾಡೋದು ಕಲ್ತ್ಕೋಬೇಕು. ಚಾಟಿಂಗ್ ಎಲ್ಲ ಕೂತ್ಕೊಂಡು ಒಂದು 2 ನಿಮಿಷ ಫೋನಲ್ಲಿ ಮಾತಾಡಿ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಅಂತ ಹೇಳ್ತಾನೆ. 1 ಅವರ್ ಯೂಸ್ ಮಾಡಿ, ಉಳಿದಿದ್ದ ಸಮಯ ನಿಮ್ಗೆ ಏನು ಡೌಟ್ಸ್ ಬರುತ್ತೋ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ಟುಡೇ ಜಗತ್ತಿನಲ್ಲಿರುವಂಥ ಎಷ್ಟೋ ಅನ್ರೀಚಬಲ್ ಬಿಸ್ನೆಸ್ಗಳು, 70-80% ಬಿಸ್ನೆಸ್ಗಳು ಬೂಮ್ ಆಗಿರೋದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಮೇಲೆ.
ಭೂಮಿ ಆಗ್ತಾ ಆ ತರ ವಿಷಯಗಳಿಗೆ ಬಳಸ್ಕೊಳ್ಳಿ. ನಿಮ್ಮ ತಂದೆ ಬೆಳೆಯುವಂತ ಒಂದು ಬೆಳೆನ ಒಂದು ಇಂಟರ್ನ್ಯಾಷನಲ್ ಮಾರ್ಕೆಟ್ ತರಬೇಕು. ಅದಕ್ಕೆ ನಿಮ್ಮ ತಂದೆ ಬೆಳೆಯುವಂತ ಒಂದು ಏನೋ ಒಂದು ಮತ್ತೊಂದು ಬೆಳೆನ ಅದಕ್ಕೆ ಇನ್ನೊಬ್ರಿಗೆ ಯಾರಿಗೋ ತಲುಪಿಸ್ಬೇಕು. ಆ ತರ ರೀತಿಲಿ ಯೋಚನೆ ಮಾಡಿ. ವರ್ಲ್ಡ್ ಇಸ್ ಟೂ ವೈಡ್, ತುಂಬಾ ದೊಡ್ಡದಾಗಿದೆ ಪ್ರಪಂಚ. ಬ್ರಾಡ್ ಮೈಂಡೆಡ್ ಆಗಿ ಇಟ್ಕೊಳ್ಳಿ. ಎರಡು ಲಿಸ್ಟ್ ಮಾಡಿ ಜೀವನದಲ್ಲಿ, ವೇಸ್ಟ್ ಪೀಪಲ್, ಯೂಸ್ಫುಲ್ ಪೀಪಲ್. ವೇಸ್ಟ್ ಪೀಪಲ್ ಏನಂದ್ರೆ ಜೀವನ ಪೂರ್ತಿ ಬೇರೆಯವ್ರ ಕಥೆನೆ ಮಾತಾಡ್ತಾರೆ. ಯೂಸ್ಫುಲ್ ಪೀಪಲ್ ಯಾವಾಗಲೂ ನಿಮಗೆ ಯೂಸ್ ಆಗೋದು ಮಾತಾಡ್ತಾರೆ. ಅಂದ್ರೆ ಅವ್ರಿಗೇನು ರೆಸ್ಪೆಕ್ಟ್ ಕೊಡಬೇಡಿ ಅಂತಲ್ಲ, ಮರ್ಯಾದೆ ಕೊಡಿ, ನಮಸ್ಕಾರ ಅಂದ್ಬಿಟ್ಟು ಬರ್ತಾ ಇರಿ. ಟೈಮ್ ವೇಸ್ಟ್ ಮಾಡಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ನಮ್ಮ ದೇಶದಲ್ಲಿ ದೊಡ್ಡ ಒಂದು ಪ್ರಾಬ್ಲಮ್ ಅಂದ್ರೆ ಕರಪ್ಷನ್ ಅಲ್ಲ, ಲೇಸಿನೆಸ್. ಏನೋ ಲೇಸಿನೆಸ್, ಸೋಂಬೇರಿತನನೇ ನಮ್ಮ ದೇಶದ ದೊಡ್ಡ ಕರಪ್ಷನ್. ನನ್ ಕೇಳಿದ್ರೆ ಬೇರೆ ದೇಶದಲ್ಲಿ ಇಲ್ವಾ ಕರಪ್ಷನ್ ಇದೆ, ಬಟ್ ನಮ್ಮ ದೇಶದಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ತಿಮಿಂಗ್ಲಗಳಿವೆ. ಅಲ್ಲಿ ಸ್ವಲ್ಪ ಸಣ್ಣ ಸಣ್ಣ ತಿಮಿಂಗ್ಲಗಳು ಅಷ್ಟೇ ಡಿಫ್ರೆನ್ಸು. ಅಲ್ಲಿ ಸ್ವಲ್ಪ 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 ತಗೋತಾರೆ. ಎಲ್ಲ ದೇಶದಲ್ಲೂ ಕರಪ್ಷನ್ ಅನ್ನೋದಿದೆ, ಅದನ್ನ ಇದು ಮಾಡೋಕ್ಕೆ ಆಗಲ್ಲ. ಸ್ಟೂಡೆಂಟ್ಸ್ಗೆ ಇನ್ನೊಂದು ಏನು ಹೇಳ್ತೀನಿ, ಪೊಲಿಟಿಕ್ಸ್ಗೆ ಇನ್ವಾಲ್ವ್ ಆಗಬೇಡಿ. ನಿಮ್ಗೆ ಯಾಕೆ ಪೊಲಿಟಿಕ್ಸು? ಆ ಪೊಲಿಟಿಕ್ಸ್ ಯಾಕೆ ನಿಮಗೆ? ನೀವು ಮಾಡಬೇಕಾಗಿರೋ ಕೆಲಸದ ಬಗ್ಗೆ ನಿಮ್ಗೆ ಗಮನ ಕೊಡಿ. ಯಾಕೆ ಬೇರೆಯವ್ರ ಮನೆ ವಿಚಾರ ನಿಮಗೆ? ನೀವು ಬೆಳೆಯೋ ತನಕ ಡೋಂಟ್ ಗೆಟ್ ಇನ್ ಟು ಎನಿ ಕಾಂಟ್ರವರ್ಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಕಾಂಟ್ರವರ್ಸಿಗೂ ತಲೆ ಹಾಕ್ಬೇಡಿ. ಜಾನಿ ಡೆಪ್ ಗೊತ್ತಾ ನಿಮಗೆ? ಪೈರೇಟ್ಸ್ ಆಫ್ ದ ಕೆರಿಬಿಯನ್ ಮೀಟ್ ಮಾಡಿದ್ದೀರಾ? ನಾನು ಮೀಟ್ ಮಾಡಿದ್ದೇನೆ. ಏನು ಹೇಳಿದ್ರು ಗೊತ್ತಾ, ಪ್ರಪಂಚದಲ್ಲಿ ಬೆಸ್ಟ್ ಬಿಸ್ನೆಸ್ ಯಾವುದು ಅಂತ? ಅವ್ರದೇ ವರ್ಡ್ ಅದು, ಮೈಂಡಿಂಗ್ ಯುವರ್ ಓನ್ ಬಿಸ್ನೆಸ್ ಅಲ್ವಾ? ಬಿಡಿ ಅದನ್ನು. ಕಡೆಗೆ ಪಿ ಯು ಮಾಡ್ಕೊಂಡು ಬರ್ತಾ ಇದ್ದೆ. ಎಲ್ಲಿ ಮಾಡ್ತಿದ್ದೆ? ಪಿ ಯು ಮಾಡ್ತಾ ಇದ್ದೆ ಭಾರತೀಯ ಎಜುಕೇಷನ್ ಟ್ರಸ್ಟಲ್ಲಿ. ಮಾಡ್ತಾ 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 ನನಗೆ ಏನು ಆಸೆ ಇತ್ತು ಅಂದರೆ, ದೆನ್ ರಿಸರ್ಚ್ ಪೇಪರ್ಸ್ ಕೈ ಹಾಕ್ತೆ. ಒಂದಲ್ಲ ಎರಡಲ್ಲ ಮೂರಲ್ಲ 10,000 ರಿಸರ್ಚ್ ಪೇಪರ್ಸ್, 20,000, 30,000, 40,000, 50,000, 60,000, 70,000 ರಿಸರ್ಚ್ ಪೇಪರ್ ಓದಿ ಮುಗಿಸ್ದೆ. ಕೇವಲ 2 ವರ್ಷದಲ್ಲಿ ಮುಗಿಸ್ದೆ. 2 ವರ್ಷ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಫ್ ಯು ವಾಂಟ್ ಯೂನಿವರ್ಸಿಟಿ, MIT ಲೈಕ್ ಯೂನಿವರ್ಸಿಟಿನ ಬೀಟ್ ಮಾಡಬೇಕು ಅಂದರೆ ಸಾಮಾನ್ಯವಾದ ಮಾತಲ್ಲ. 93 ಜನ ನೊಬೆಲ್ ಲಾರೇಟ್ಸು ಚಡ್ಡಿ ಹಾಕ್ಕೊಂಡು ಊಟಕ್ಕೆ ನಿಂತ್ಕೋತಾರೆ. ಲೆಕ್ಚರರ್ಸು ಲೆಕ್ಚರರ ಕೆಲಸ ಮಾಡ್ತಾರೆ. ಅಂಥ ಯೂನಿವರ್ಸಿಟಿಲಿ ಎಷ್ಟು ರಿಸರ್ಚ್ ಮಾಡ್ತಾರೆ? ನಂಬರ್ 1 ಯೂನಿವರ್ಸಿಟಿ. MIT ಕಾಂಪಿಟೇಷನ್ ಕೊಡಬೇಕಂದ್ರೆ ಆ ಲೆವೆಲ್ಗೆ ರೆಡಿ ಆಗಿರ್ಬೇಕು ನೀವು. ನಾನು ಹೇಳ್ತಾ ಇರೋದು ಎಲ್ಲ ವಿಷಯ ತಿಳ್ಕೋಬೇಕಂತಲ್ಲ, ನೀವು ಏನು ಇಂಟ್ರೆಸ್ಟ್ ಇದೆ ಆ ವಿಷಯದಲ್ಲಿ ಸ್ಪೆಷಲೈಸೇಷನ್ ಹೊಂದಬೇಕಂತ ಹೇಳ್ತಾ ಇದ್ದೀನಿ. ಒಂದು ವಿಷಯ ಇಟ್ಕೋಬೇಕು, ಒಂದು ಟಾಪಿಕ್ ಇಟ್ಕೋಬೇಕು. ಆ ಒಂದು ಟಾಪಿಕಲ್ಲಿ ಯು ಶುಡ್ ಬಿಕಮ್ ಸ್ಪೆಷಲೈಸ್ಡ್. ನಾನು ಪಿ ಯು ಮಾಡಬೇಕಾದ್ರೆ ನನ್ನ ಸ್ನೇಹಿತರಿಗೆ ನನ್ನ ಐಡಿಯಾಸ್ ಹೇಳ್ತಾ ಇದ್ದೆ, ಒಂದು ದಿನ ನಿಮ್ಮನ್ನ ನಾಸಾ ಕರ್ಕೊಂಡು ಹೋಗ್ತೀನಿ ಲೆಕ್ಚರಿಂಗ್ ಡಿಲಿವರ್ ಮಾಡೋಕ್ಕೆ ಅಂತ. ನಗ್ತಾ ಇದ್ರು ನನ್ನ ನೋಡಿ. ಇವತ್ತು ಹೇಳ್ತೇನೆ, ಐ ಆಮ್ ದ ಯಂಗೆಸ್ಟ್ ಪರ್ಸನ್ ಫ್ರಮ್ ಇಂಡಿಯಾ ಟು ಡಿಲಿವರ್ ದ ಲಾಕ್ಚರ್ ಇನ್ ಜಾನ್ ಎಫ್ ಕೆನಡಿ ಸ್ಪೇಸ್ ಸೆಂಟರ್ ಅಂತ. ಎಷ್ಟೋ ಜನ ನನ್ನ ಸ್ನೇಹಿತರೆ ಹಿಡ್ಕೊಂಡು ಹೊಡೆದಿದ್ದಾರೆ ನನಗೆ, ಇವ್ರಿಗೆ ಹುಚ್ಚು ಹಿಡಿದಿದೆ ಅಂತ. ಟುಡೇ ದೇ ವಿಲ್ ಕಾಲ್ ಆ್ಯಂಡ್ ಆಸ್ಕ್ ಮಿ ಎ ಸಾರಿ. ಆದರೆ ಏನೂ ಬದಲಾಗಲ್ಲ. ಬಿಲೀವ್ ಯುವರ್ ಫ್ರೆಂಡ್ಸ್. ನಾನು ಒಂದು ಮಾತು ಹೇಳ್ತೀನಿ, ಶೋ ಮಿ ಯುವರ್ ಫ್ರೆಂಡ್ಸ್, ಐ ವಿಲ್ ಟೆಲ್ ಯು ಹೂ ಆರ್ ಯು ಅಂತ. ಕರ್ಕೊಬನ್ನಿ ನಿಮ್ಮಿಬ್ರು ಫ್ರೆಂಡ್ಸ್. ನೀವು ಬರೋದು ಬೇಡ, ನೀವು ಯಾರು ಅಂತ ನಾನು ಇಲ್ಲಿಂದನೇ ಹೇಳ್ತೀನಿ. ನೀವು ಮಾಡುವಂಥ ಸಹವಾಸ, ನೀವು ಹೋಗುವಂಥ ಜಾಗ, ನೀವು ಕಲಿಯುವಂಥ ಕಲಿಕೆ, ಐ ಕ್ಯಾನ್ ಈಸಿಲಿ ಗ್ರಾಸ್ಪ್ ಇಟ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಮಾಡುವಂಥ ಕೆಲಸದಲ್ಲಿ ಎಷ್ಟೋ ಜನ ಕೇಳ್ತಾರೆ, ಸರ್ ಎಲ್ಲಿಂದ ಬಂತು ನಿಮ್ಗೆ ಹಿಂಗೆ ಮಾಡೋಕ್ಕೆ? ಏನೋ ಸ್ವಲ್ಪ ಸಣ್ಣದಾಗಿ ನಾನು ಸಾಧನೆ ಮಾಡಿದ್ದೀನಿ. ನನಗೆ ಜೀವನದಲ್ಲಿ ಹ್ಯೂಜ್ ಇನ್ಸ್ಪಿರೇಷನ್ ಅಂದರೆ ನೆನೆಸ್ಕೊಳ್ಳೇಬೇಕು APJ ಅಬ್ದುಲ್ ಕಲಾಂ ಸರ್ನ. ಈ ಸಂದರ್ಭದಲ್ಲಿ ಹಿ ಡನ್ ಸಮಥಿಂಗ್ ಇನ್ ದ ಏವಿಯೇಷನ್ ಸೆಕ್ಟರ್ ಆ್ಯಂಡ್ ದ ಮಿಸೈಲ್ ಸೆಕ್ಟರ್ಸ್ ಫಾರ್ ಅವರ್ ಕಂಟ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೀವನದಲ್ಲಿ ಯಾಕೆ ನಮಗೆ ಒಂದು ಏನಾದರೂ ಮಾಡಬೇಕು ಅಂತ ಗುರಿ ತಲುಪಲ್ಲ? ನನಗೆ ಹಸಿವಿತ್ತು. ಏನಿತ್ತು ನನಗೆ? ನನಗೆ ಹಸಿವಲ್ಲ ಸಾಯಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ತಂದೆಯೂ ಹೊಸ ಬಟ್ಟೆ ಹಾಕೋಬೇಕು, ನಮ್ಮ ತಾಯಿನೂ ಬೇರೆ ಸ್ಯಾರಿ ಹಾಕೋಬೇಕು. ನಾನು ಅದೇ ಹಳ್ಳಿಲಿ ಹುಟ್ಟಿ ಬೆಳೆದು ನನಗೆ ಸಾಯಕ್ಕೆ ಇಷ್ಟ ಇರಲಿಲ್ಲ. ಐ ವಾಂಟ್ ಟು ಕಮ್ ಔಟ್ ಆಫ್ ದ ವಿಲೇಜ್ ಆ್ಯಂಡ್ ಡೂ ಸಮಥಿಂಗ್. ಎಲ್ಲಿ ಹುಟ್ಟಿದ್ದೀನಿ ಅಲ್ಲೇ ಬೆಳೆದು, ಅದೇ ಜನ ಜೊತೆ ಸರೌಂಡಿಂಗ್ ಆಗಿ, ಅಲ್ಲೇ ಅವ್ರ ಜೊತೆ 4 ಮಾತಾಡಿ. ಹಾಂ, ಎಷ್ಟು ವರ್ಷ ಬದುಕ್ತೇವೆ ನಾವು? ಎಷ್ಟು ವರ್ಷ ಬದುಕ್ತೇವೆ? ಹಾಂ, ಈಗಿನ ಊಟದ ಪ್ರಕಾರ ಹೇಳಿ, ಹಿಂದಿನ ಕಾಲದ ಊಟದ ಪ್ರಕಾರ ಹೇಳಬೇಡಿ. ಹಾಂ, 60 to 70 years. ಆ 70 ಇಯರ್ಸಲ್ಲಿ 25 ವರ್ಷ ನಿದ್ದೆ ಮಾಡ್ತೀವಿ. ಎಷ್ಟು ವರ್ಷ ನಿದ್ದೆ ಮಾಡ್ತೀವಿ? 25 ವರ್ಷ ಮಾಡ್ತೀವಿ. ಅಲ್ಲಿ ಲೆಕ್ಕ ಹಾಕೊಳ್ಳಿ, ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಲೆಕ್ಕ ಹಾಕೊಳ್ಳಿ ನಿಮ್ಮ ಆಯುಷ್ದಲ್ಲಿ. ಹೌದಾ? 25 ವರ್ಷ ನಿದ್ದೆ ಮಾಡ್ತೀವಿ. ಇನ್ನು 25 ವರ್ಷ ಬೇರೆಯವ್ರ ಕಾಲು ಎಳಿತೀವಿ. ಏನು ಮಾಡ್ತೀವಿ? ಬೇರೆಯವ್ರ ಕಾಲು ಎಳಿತೀವಿ, ಇಲ್ಲ ನಿಮ್ಮ ಕಾಲು ನೀವೇ ಎಳ್ಕೋತೀರಾ ಅಥವಾ ಬೇರೆಯವ್ರ ಹತ್ರ ಕಾಲು ಎಳಿಸ್ಕೋತೀರಾ? ಇನ್ನೆಷ್ಟು ವರ್ಷ ಉಳ್ಕೊಳ್ತು? ಇನ್ 20 ಇಯರ್ಸು. ಆ 20 ಇಯರ್ಸಲ್ಲಿ 10 ಇಯರ್ಸ್ ಏನು ಮಾಡ್ತೀವಿ? ಏನು ಮಾಡೋದು ಅಂತ ಯೋಚನೆ ಮಾಡ್ತೀವಿ. ಏನು ಮಾಡೋಣ, ಏನು ಮಾಡೋಣ ಲೈಫಲ್ಲಿ ಅಂತ. ಇನ್ನೆಷ್ಟು ವರ್ಷ ಉಳ್ಕೊಳ್ಳಿ? ಇನ್ 10 ಇಯರ್ಸು. ಇನ್ 10 ಇಯರ್ಸಲ್ಲಿ 5 ಇಯರ್ಸು ಪ್ರಯತ್ನ ಮಾಡ್ತೀವಿ, ಇನ್ 5 ಇಯರ್ಸು ಫೇಲ್ಯೂರ್ ಆಗ್ತೀವಿ. ಕೊನೆಗೆ ನಮ್ಮ ಇದೆಲ್ಲ ಉಳ್ಕೊಳ್ತು ಮಾಡುವಂಥ ಕೆಲಸ. ಜನ ಸತ್ತ ಮೇಲೂ ಮಲಗ್ತಾರೆ. ಮಲಗ್ತಾರಾ?
ಐ ಡೋಂಟ್ ಬಿಲೀವ್ ಇನ್ ನಾಲ್ಕನೇ ಜನ್ಮ ಏಳನೇ ಜನ್ಮ ಅದರಲ್ಲೆಲ್ಲ ನಂಬಿಕೆ ಇಲ್ಲ. ಹುಟ್ಟಿರೋ ಜನ್ಮದಲ್ಲಿ ಆದರೆ ಒಳ್ಳೆ ಕೆಲಸ ಮಾಡೋಣ ಇಲ್ಲ ಜಾಗ ಖಾಲಿ ಮಾಡೋಣ ಅಂತ. ಹೌದಾ? ಆ ಕೆಲವರು ಫೋನ್ ಮಾಡ್ತಾರೆ ನನಗೆ, ಓ ಪ್ರತಾಪ್ ಯಾಕೋ ಮನಸ್ಸೇ ಸರಿಯಿಲ್ಲ ಅಪ್ಪ, ಏನೋ ಬೇಜಾರು, ಏನೂ ಇಲ್ಲ ಅನ್ನಿಸ್ತಾ ಇದೆ ಲೈಫಲ್ಲಿ, ಯಾಕೋ ಮನಸ್ಸೇ ಸರಿಯಿಲ್ಲ ಅಂತ. ಅವ್ರ ಮೂಡ್ ಹಾಳಾಗಲಿಲ್ಲದೆ ನನ್ನ ಮೂಡು ಹಾಳು ಮಾಡ್ತಾರೆ. ನಾನೇನೋ ಮಾಡಬೇಕಂತ ಹೊರಡ್ತಾ ಇರ್ತೀನಿ. ಹಾಂ, ಬರೀ ಸಮಸ್ಯೆಗಳನ್ನ ಹೇಳ್ಕೊಂಡು ಹೋಗ್ತಾ ಇದ್ರೆ ಸೊಲ್ಯೂಷನ್ಸ್ ಎಲ್ಲಿಂದ ಅವತ್ತಿಗೆ? ಅಫ್ಕೋರ್ಸ್ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್, ನಮ್ಮ ದೇಶದಲ್ಲಿ ಕರಪ್ಷನ್ ಇದೆ, ನಮ್ಮ ದೇಶದಲ್ಲಿ ಬಡತನ ಇದೆ, ನಮ್ಮ ದೇಶದಲ್ಲಿ ಕಾಲಿಳಿಯವರು ಇದ್ದಾರೆ, ನಮ್ಮ ದೇಶದಲ್ಲಿ ಏನೇನೋ ಮಾಡೋರಿದ್ದಾರೆ, ಸ್ಟಿಲ್ ಅವರ್ ಕಂಟ್ರಿ ಇಸ್ ದ ಬೆಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಟಿಲ್ ಅವರ್ ಕಂಟ್ರಿ ಇಸ್ ದ ಬೆಸ್ಟ್, ನೋ ಬಡಿ ಕ್ಯಾನ್ ಬೀಟ್ ಅಸ್. ಇಫ್ ವಿ ಡಿಸೈಡ್ ಸಮಥಿಂಗ್, ಡೆಫಿನೆಟ್ಲಿ ವಿ ಕ್ಯಾನ್ ರೀಚ್ ಸಮ್ ಹೈಟ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದನ್ನು ಮೀರಿ ಬಿ ಎಸ್ ಸಿಗೆ ಬಂದೆ ನಾನು. ಎಲ್ಲಿಗೆ? ನನಗೆ ಎಲ್ರಿಗೂ ಇದ್ದಂಥ ಆಸೆ ಪ್ರಕಾರ ನನಗೂ ಟೆಕ್ನಿಕಲ್ ಕೋರ್ಸ್ ಜಾಯ್ನ್ ಆಗಬೇಕಂತ ಆಸೆ ಇತ್ತು. ನಿಮಗಿರೋ ಆಸೆ ಪ್ರಕಾರ ಮೋಸ್ಟ್ ಆಫ್ ದ ಪೀಪಲ್ಗೆ, ನನಗೂ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಸಲ್ಲಿ ಓದಬೇಕಂತ ಆಸೆ ಇತ್ತು. ಬಟ್ ನನಗೆ ಓದಂಥ ಇನ್ಸ್ಟಿಟ್ಯೂಷನ್ನ ನಾನು ಯಾವತ್ತೂ ಮರೆಯಲ್ಲ. ನನಗೆ ಓದಂಥ ಇನ್ಸ್ಟಿಟ್ಯೂಷನೇ ನನಗೆ ಹಾರ್ವರ್ಡ್ ಯೂನಿವರ್ಸಿಟಿ. ನನಗೆ ಬಿಕಾಸ್ ದೆ ಥಾಟ್ ಮೀ ಸಮಥಿಂಗ್, ಅದಕ್ಕೋಸ್ಕರ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಜೆ ಎಸ್ ಎಸ್ ಕಾಲೇಜ್, ಊಟಿ ರೋಡಲ್ಲಿರೋ ಜೆ ಎಸ್ ಎಸ್ ಕಾಲೇಜಿಗೆ ಸೇರಿದೆ. ಸೇರಿದಾಗ ನನಗೆ ಆವಾಗ ನನ್ನ ಕಷ್ಟಗಳು, ನಮ್ಮ ಅಪ್ಪ ಅಮ್ಮನ ಬಿಟ್ಟು ಹೊರಗಡೆ ಬಂದಲ್ಲ, ನನ್ನ ಕಷ್ಟದ ದಿನಗಳು ನನಗೆ ಶುರುವಾಯಿತು. ನಮ್ಮ ತಂದೆ ಹತ್ರ ಊರಿಂದ ಬರಬೇಕಾದ್ರೆ ಫೀಸ್ಗೆ ಅಂತ 8,000 ರೂಪಾಯಿ ಕಟ್ಟಿದ್ದೀನಿ ಕಾಲೇಜ್ಗೆ, ಉಳಿದಿರೋದು 800 ರೂಪಾಯಿ. 800 ರೂಪಾಯಿಲಿ ಎಲ್ಲಿ ಉಳಿದಿನಿ ನಾನು? ಉಳಿಯೋಕೆ ಎಲ್ಲಿ ಜಾಗ ಇದೆ ನನಗೆ? ನಮ್ಮ ಲೆಕ್ಚರ್ ಕೇಳಿದೆ ಎಲ್ಲರೂ ಒಂದು ಕಡೆ ಜಾಗ ಕೊಡಿಸಿ ನನಗೆ ಉಳಿಯೋಕ್ಕೆ ಅಂತ, ಎಲ್ಲೂ ಜಾಗ ಇಲ್ಲ. ಮತ್ತೊಬ್ರು ಕೇಳಿದೆ ಜಾಗ ಇಲ್ಲ, 800 ರೂಪಾಯಿ ಯಾರು ಕೊಡ್ತಾರೆ ಮನೇನ? ಆಮೇಲೆ ನಮ್ಮ ಲೆಕ್ಚರ್ಸ್ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮೈಸೂರಲ್ಲಿ ಒಂದು ಕಡೆ ಬಾಡಿಗೆಗೆ ನನಗೆ ಮನೆ ವ್ಯವಸ್ಥೆ ಮಾಡಿದ್ರು. ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ, ಬಾಡಿಗೆ ಕಟ್ಟು 1 ತಿಂಗಳಾಯಿತು. ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ, ಬಾಡಿಗೆ ಕಟ್ಟು 2 ತಿಂಗಳಾಯಿತು. ಕಾಲೇಜ್ಗೆ ಹೋಗಿ ಬರ್ತಾ ಇದ್ದೆ, ಬಾಡಿಗೆ ಕಟ್ಟು 3 ತಿಂಗಳಾಯಿತು. ಏನು ಮಾಡ್ತಾನೆ? ನಮ್ಮ ತಂದೆ ಕೇಳೋಕ್ಕೂ ನನಗೆ ಬೇಜಾರು, ದುಡ್ಡಿಲ್ಲ ಅಂತಾರೆ. ಎಲ್ಲಿಂದ ತರೋದು ಹಣನ? ನಂಗೆ 1 ರೂಪಾಯಿನೂ ಇಂಪಾರ್ಟೆಂಟು ಜೀವನದಲ್ಲಿ, 1 ರೂಪಾಯಿನೂ ಇಂಪಾರ್ಟೆಂಟು, ಅದಕ್ಕೆ ಭಾಳ ಕಷ್ಟಪಟ್ಟಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಟುಡೇ ಯು ವಿಲ್ ಗೋ ಫಾರ್ ಎನಿ ಪಿಜ್ಜಾ ಶಾಪ್, ಟುಡೇ ಯು ವಿಲ್ ಗೋ ಫಾರ್ ಎನಿ ಬರ್ಗರ್ ಶಾಪ್, ಟುಡೇ ಯು ವಿಲ್ ಗೋ ಫಾರ್ ಎನಿ ಕೈಂಡ್ ಆಫ್ ಮೂವೀಸ್ ಟು ಎಂಜಾಯ್ ಎನಿಥಿಂಗ್. ಆ ಹಣನ ಖರ್ಚು ಮಾಡಿ, ನಿಮ್ಮ ತಂದೆ ಸಂಬಂಧ ಮಾಡಿದರೆ ನನಗೇನೋ ಅಭ್ಯಂತರ ಇಲ್ಲ, ನಿಮ್ಮ ಪರ್ಸ್ನಲ್ ಥಿಂಗ್ಸ್, ಐ ಡೋಂಟ್ ವಾಂಟ್ ಟು ಇಂಟರ್ಫಿಯರ್ ಇನ್ ಎನಿಥಿಂಗ್ಸ್. ಅದನ್ನು ಖರ್ಚು ಮಾಡೋಕ್ಕಿಂತ ಮುಂಚೆ ನಿಮ್ಮ ತಂದೆ ತಾಯಿ ಅದನ್ನು ಅರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಒಮ್ಮೆ ಯೋಚನೆ ಮಾಡಿ. 1 ರೂಪಾಯಿ ಸ್ಪೆಂಡ್ ಮಾಡೋಕ್ಕೆ, 1 ರೂಪಾಯಿ ಸ್ಪೆಂಡ್ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ಯಾರ್ಯಾರು ಕಾಲು ಹಿಡಿದಿರ್ತಾರೆ, ಎಲ್ಲೆಲ್ಲಿ ತಲೆ ಬಗ್ಸಿರ್ತಾರೆ, ಎಲ್ಲೆಲ್ಲಿ ತಲೆ ಎತ್ತಿರ್ತಾರೆ, ಯಾರ್ಯಾರ ಮುಂದೆ ಏನೇನು ಮಾಡಿರ್ತಾರೆ ಅನ್ನೋದು ಯೋಚನೆ ಮಾಡಿ. ಯು ಡೋಂಟ್ ಕೇರ್ ಬಾದರ್ ಅಬೌಟ್ ಎನಿಥಿಂಗ್. ಎಲ್ಲಿಂದ ನೋಡೋಣ ಬರುತ್ತೆ, ಕಂಟ್ರಿ ಇವಾಗ ಬರುತ್ತೆ, ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ವೈಯಕ್ತಿಕ ವಿಷಯ ನನಗೇನು ಇದು ಒಮ್ಮೆ ಯೋಚನೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾವಾಗ ನನಗೆ ರೂಮ್ ಬಾಡಿಗೆ ಕಟ್ಟಕ್ಕೆ ದುಡ್ಡಿರಲಿಲ್ಲ, ನಮ್ಮ ಮನೆ ಓನರ್ ನನ್ನ ತೆಗೆದು ಹೊರಗಡೆ ಹಾಕ್ಬಿಟ್ರು, ನಿನಗೆ ಇರೋ ಜಾಗ ಇಲ್ಲ ಹೋಗಪ್ಪ ಅಂತ. ಎಲ್ಲಿ ಹೋಗಲಿ ನಾನು, ಜಾಗ ಇಲ್ಲ ನನಗೆ, ಎಲ್ಲೂ ಊರಿಗೆ ಹೋದ್ರೆ ಅವಮಾನ, ಏನೋ ಮಾಡ್ತೀನಿ ಅಂತ ಬಂದ್ಬಿಟ್ಟಿದ್ದೀನಿ ನಾನು. ಯಾರ ಹತ್ರ ಹೋಗಲಿ? ನೆಂಟ್ರ ಮನೆಗೆ ಹೋದರೆ ಏನು? ಹಸ್ಕೊಂಡಿದ್ರು ನೆಂಟ್ರ ಮನೆ ಹತ್ರ ಹೋಗ್ಬಾರ್ದು, ಹೇಳ್ತೀನಿ ಕೇಳಿಸ್ಕೊಳ್ಳಿ ನಿಮಗೆ. ಏನು ಮಾಡಬಾರ್ದು? ಹಸ್ಕೊಂಡು ನೀವು ನರಳ್ತಾ ಇದ್ರು ನೆಂಟ್ರ ಹತ್ರ ಹೋಗ್ಬಾರ್ದು. ಅದು ನೀವು ಜೀವನದಲ್ಲಿ ಕಲಿಬೇಕಾಗಿರೋ ಪಾಠ. ಒಂದು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ನಮಗೆ ಅವ್ರ ಕೈ ಹಿಡಿತಾರೆ, ಇವ್ರ ಕೈ ಹಿಡಿತಾರೆ, ಆಮೇಲೆ ಅವ್ರು ನಮ್ಮ ಸಹಾಯಕ್ಕೆ ಬರ್ತಾರೆ, ಇವ್ರು ನಮ್ಮ ಸಹಾಯಕ್ಕೆ ಬರ್ತಾರೆ, ಮೇಲಿರೋ ಸಹಾಯಕ್ಕೆ ಬರ್ತಾರೆ. ಯಾರು ಸಹಾಯ ಮಾಡಲ್ಲ ಜೀವನದಲ್ಲಿ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೋ ಬಡಿ ವಿಲ್ ಗೋಯಿಂಗ್ ಟು ಹೆಲ್ಪ್ ಯು ಅಂಟಿಲ್ ಯು ರೀಚ್ ಸಮ್ ಲೆವೆಲ್, ಅಂಟಿಲ್ ಯು ರೀಚ್ ಸಮ್ ಲೆವೆಲ್ ಯಾರು ನಿಮ್ಮನ್ನ ಕರ್ಕೊಂಡೋಗಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೀವನದ ಬಂಡಿನ ನೀವೇ ಎಳಿಬೇಕು, ನೀವೇ ಎಳಿಬೇಕು. ಏನೋ ರೇರ್ ಕೇಸಸ್ಸು, ಯಾರೋ ಫ್ರೆಂಡ್ ಬರೋದು, ಯಾರೋ ಸಂಬಂಧಿಕರು ಬರೋದು, ಯಾರೋ ಸ್ನೇಹಿತರು ಬಂದು ನಿಮಗೆ ಕೈ ಹಿಡಿಯೋದು, ಎಲ್ಲೋ ರೇರ್ ಕೇಸಸ್ ಆಗೋದು. ಹೇಳ್ತಾರಷ್ಟೇ, ಯಾರ ಆಶ್ವಾಸನೆ ಸುಮ್ಮನೆ ಎಸ್ ಅಂತ ಇರಿ, ಏನಕ್ಕೆ? ಬಟ್ ಅದ್ರಲ್ಲಿ ನಂಬಿಕೆ ಇಟ್ಕೊಬಿಡಿ. ನಾನು ನಿಂಗೆ ಸಹಾಯ ಮಾಡ್ತೀನಪ್ಪ, ಓಕೆ ಸರ್, ಥ್ಯಾಂಕ್ ಯು ಸರ್. ನಾನು ನಿಮ್ಮ ಮೇಲೆ ಕರ್ಕೊಂಡು, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ನಿಮ್ಮ ಪ್ರಾಜೆಕ್ಟ್ಗೆ ಹೆಲ್ಪ್ ಮಾಡ್ತೀನಿ, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಈಗಲೂ ನಾನು ಗೋಲ್ಡ್ ಮೆಡಲ್ಸ್ ಗೆದ್ದಿದ್ದೀನಿ, ಗೆದ್ದಿದ್ದೀನಾ? 3 ಕಂಟ್ರೀಸಲ್ಲಿ 3 ಗೋಲ್ಡ್ ಮೆಡಲ್ಸ್ ಗೆದ್ದಿದ್ದೀನಿ. ಹೌದಾ? 4 ಕಂಟ್ರೀಸಿಂದ ಯಂಗ್ ಸೈಂಟಿಸ್ಟ್ ಅವಾರ್ಡ್ ಬಂದಿದೆ. ಸ್ಟೇಟ್ ಗೌರ್ಮೆಂಟ್ ನಂಗೆ ಕ್ಯಾಶ್ ರಿವಾರ್ಡ್ ಅನೌನ್ಸ್ ಮಾಡಿದೆ, ರಿಸರ್ಚ್ಗೆ ಅಂತ ಒಂದು ಪ್ಲೇಸ್ ಕೊಡ್ತೀವಿ ಅಂತ ಹೇಳಿದೆ. ಏನೂ ಸಿಕ್ಕಿಲ್ಲ, ಬಟ್ ನನಗೆ ಬಾದರೇ ಇಲ್ಲ. ಬಟ್ ಅವರೇ ಅನೌನ್ಸ್ ಮಾಡಿ ಕೊಟ್ಟಿಲ್ವಲ್ಲ, ಅಲ್ಲಿ ನಂಗೆ ಬೇಸರ ಆಗುತ್ತೆ. ನನ್ನ ಸುರೇಶ್ ಕುಮಾರ್ ಸರ್ ಹೇಳ್ತಾ ಇದ್ರೆ ಈಗ ತಾನೆ, 15 ದಿನ 20 ದಿವಸ ಫ್ರಾನ್ಸಲ್ಲಿ ಕೆಲಸ ಮಾಡ್ತಾರೆ, 5 ದಿವಸ ಬೆಲ್ಜಿಯಂ ಅಂತ. ಏನಕ್ಕೆ ಮಾಡ್ಬೇಕಲ್ಲಿ? ಅಲ್ಲಿ ಸರ್ಕಾರ ನಂಗೆ ಮನೆ ಕೊಟ್ಟಿದೆ, 2.5 ಕೋಟಿ ರೂಪಾಯಿ ಕಾರ್ ಕೊಟ್ಟಿದೆ, ನನಗೊಬ್ರು ಪಿ ಎ ಕೊಟ್ಟಿದ್ದಾರೆ, ನನಗಿಬ್ರು ಗನ್ಮ್ಯಾನ್ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಸಿಗಲ್ಲ? ಆ ಅಲ್ಲಿ ಹಣ ತಂದು ನಾನು ಇಲ್ಲಿ ರಿಸರ್ಚ್ ಮಾಡ್ತೀನಿ. ಯಾಕೆ ಹೋಗ್ತೀನಿ ಅಂದರೆ, ಅಲ್ಲಿರೋ ಟೆಕ್ನಾಲಜಿ ತಂದು ನಮ್ಮ ದೇಶದಲ್ಲಿರೋ ಟೆಕ್ನಾಲಜಿ ಸೇರಿಸಿ ನಮ್ಮ ದೇಶಕ್ಕೆ ಏನಾದರೂ ಮಾಡಬೇಕಂತ ನಾನು ಹೋಗ್ತೇನೆ ಬೇರೆ ಕಂಟ್ರಿಗೆ. ಐ ವಾಂಟ್ ಟು ಡೂ ಸಮಥಿಂಗ್ ಹಿಯರ್ ಇಟ್ ಸೆಲ್ಫ್. ಹೀಗೆ ಓದ್ತಾ ಇದ್ದೆ ಮೈಸೂರಲ್ಲಿ ನಾನು.
ಓದಬೇಕಾದ್ರೆ ಎಲ್ಲೋಗ್ಲಿ ನಾನು ಉಳ್ಕೊಳ್ಳೋಕೆ ಜಾಗ ಇಲ್ಲ. ಮಹಾರಾಜ ಕಾಲೇಜ್ ಮುಂದೆ ಹೋದೆ, ರೈಲ್ವೆ ಸ್ಟೇಷನ್ಗೆ ಹೋದೆ, ದೆನ್ ಬಸ್ ಸ್ಟಾಪ್ಗೆ ಹೋದೆ. ಯಾರು ಜೀವನದಲ್ಲಿ ಹಸಿವಿರೋಲ್ವಲ್ಲ ಅವ್ರಿಗೆ ನಿಜವಾಗ್ಲೂ ಕಷ್ಟ ಅರ್ಥ ಆಗಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೇಲಿಂದ ಬಂದಿರೋರಿಗೆ, ಕೆಲವ್ರಿಗೆ, ಎಲ್ರಿಗೂ ಅಲ್ಲ, ಪಾಪ ಗೊತ್ತಿರೋರು ಗೊತ್ತಿದೆ. ಅಂಥ ಟೈಮಲ್ಲಿ ನಾನು ಉಳಿದಿದ್ದು ಮೈಸೂರು ಬಸ್ ಸ್ಟಾಪ್ದು ಸ್ಟೇರ್ ಕೇಸ್ ಬರುತ್ತಲ್ಲ ಅದರ ಅಂಡರಲ್ಲಿ ಒಂದು ಚಾಪೆ ಹಾಸ್ಕೊಂಡು ಮಲಗ್ತಾ ಇದ್ದೆ. ನಾನು ಬಾತ್ರೂಮಲ್ಲಿ ನನ್ನ ಬಟ್ಟೆ ಬಿಚ್ಚಿ ಟಾಯ್ಲೆಟಲ್ಲಿ ಬಟ್ಟೆ ಒಗೆದು ಆಮೇಲೆ ಆ ಬಟ್ಟೆ ಹಾಕೊಂಡು ನಾನು ಶಾಲೆಗೆ ಹೋಗ್ತಾ ಇದ್ದೆ. ತಿನ್ನಕ್ಕೆ ಊಟ ಇರಲಿಲ್ಲ ನನಗೆ, ನೆನೆಸ್ಕೊಳ್ಳಿ, ತಿನ್ನಕ್ಕೆ ಊಟ ಇರಲಿಲ್ಲ. ಆಗ ನನಗೆ ಏಜ್ ಸುಮಾರು 17 ವರ್ಷ ಇರ್ಬೋದು ಅಷ್ಟೇ, 17 ರಿಂದ 19 ವರ್ಷ. ಇವತ್ತಿಗೆ ನನಗೆ 22 ವಯಸ್ಸು. ಅವತ್ತು ನಾನು ಕೆಲಸ ಮಾಡಬೇಕಾದ್ರೆ ಕೆಲಸ ಹುಡುಕ್ಲೇಬೇಕು, ಶಾಲೆಗೆ ಕಾಲೇಜ್ಗೆ ಹೋಗಬೇಕು, ಜೊತೆ ಕೆಲಸನೂ ಹುಡುಕ್ಬೇಕಂತ ತೀರ್ಮಾನ ಮಾಡಿದೆ. ವಿಜಯನಗರಲ್ಲಿ ಎಲ್ಲ ಒಂದು ಕಡೆ ನನಗೆ ಕೆಲಸ ಕೊಡೋಕ್ಕೆ ಒಪ್ಕೊಂಡ್ರು, ಟ್ಯೂಷನ್ ಮಾಡೋಕ್ಕೆ 20 ರೂಪಾಯಿ ಕೆಲಸ. ಅದನ್ನು 2 ಗಂಟೆ ಪಾಠ ಮಾಡಿದ್ರೆ 20 ರೂಪಾಯಿ, 16 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ವಿದ್ಯಾರಣ್ಯಪುರಮಿಂದ ವಿಜಯನಗರ ಸೂರ್ಯ ಬೇಕರಿ ತನಕ 16 ಕಿಲೋಮೀಟರ್. ಈ ಕಡೆಯಿಂದ 8 ಕಿಲೋಮೀಟರ್ ಬೆಳಿಗ್ಗೆ 2:30 ಹೇಳ್ತಾ ಇದ್ದೆ, 2:30 ಎದ್ದು ಪಾಠ ಮಾಡಿ 20 ರೂಪಾಯಿ ತೊಗೊಂಡು ನಾನು ವಾಪಸ್ ಬರ್ತಾ ಇದ್ದೆ. ಡೈಲಿ ಮಾಡಿದ್ದೀನಿ, ಡೈಲಿ ಇದೇ ಕೆಲಸ ಮಾಡಿದ್ದೀನಿ. 220 ರೂಪೀಸ್ ಉಳ್ಕೊಳ್ಳೋಕೆ ಫ್ರೀ ಜಾಗ ಸಿಕ್ತು. ಬಟ್ ಆ ಬಂದಂಥ ಹಣದಲ್ಲಿ ಸುಮಾರು 700 ರಿಂದ 800 ರೂಪಾಯಿ ಉಳಿಸಿ 4 ಮೋಟ್ರ್ ತೆಗೆದೆ. 4 ಮೋಟ್ರ್ ತೆಗೆದೆ, ಒಂದು ಚಾಸಿಸ್ ಬೋರ್ಡ್ ಯಾರ ಹತ್ರನೋ ಇಸ್ಕೊಂಡೆ, ಒಂದು ಆಡಿನೋ ಬೇರೆಯವ್ರ ಹತ್ರ ಇಸ್ಕೊಂಡೆ, ನನ್ನ ಫ್ರೆಂಡ್ ಹತ್ರ ಇಸ್ಕೊಂಡು ಬಂದು ಆಡಿನೋ ರೆಡಿ ಮಾಡಿ ಎಲ್ಲ ಮಾಡಿ ಒಂದು ಡ್ರೋನ್ ಮಾಡಬೇಕು ಅಂತ ಕೂತ್ಕೊಂಡೆ. ವರ್ಕ್ ಆಗಲಿಲ್ಲ. ಆಮೇಲೆ ಒಂದು 5 ಸಲ ಫೇಲ್ ಆಯಿತು, 10 ಸಲ ಫೇಲ್ ಆಯಿತು, 1 ತಿಂಗಳಾಗೋಯ್ತು, ನನಗೆ ಬೇಜಾರಾಯಿತು, ಬಿಟ್ಬಿಡೋಣ. ಬಟ್ ನನಗೆ ಅದೇ ಜೀವನ. ಆಮೇಲೆ ಒಬ್ಬ ಪ್ರೊಫೆಸರ್ ಹತ್ರ ತೊಗೊಂಡು ಹೋದೆ. ಪ್ರೊಫೆಸರ್ ಕಾಲ್ ಮಿ, ಮ್ಯಾಟ್ ನಿನಗೆ ಹುಚ್ಚಿಡ್ದಿದೆ, ನೀನು ಮಾಡ್ತಿರೋ ಕೆಲಸದಲ್ಲೇ ನಿಂಗೆ ಹುಚ್ಚಿಡ್ದಿದೆ, ನೀನು ಏನೂ ಮಾಡಲ್ಲ, ಎತ್ಕೊಂಡು ಹೋಗು ಅಂದರು. ದೆನ್ ಐ ಟ್ರೈಡ್ ಫಾರ್ 20 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 40 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 50 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 60 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 70 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 80 ಟೈಮ್ಸ್, ದೆನ್ ಐ ಟ್ರೈಡ್ ಫಾರ್ 88 ಟೈಮ್ಸ್. 88 ಟೈಮ್ಸ್ಗೂ ಟ್ರೈ ಮಾಡಬೇಕಾದ್ರೆ ಒಂದು ಮರಕ್ಕೋ ಕ್ರ್ಯಾಶ್ ಆಯಿತು, ಇನ್ನೊಂದು ಗಿಡಕ್ಕೋ ಕ್ರ್ಯಾಶ್ ಆಯಿತು, ಇನ್ನೊಂದು ನೆಟ್ವರ್ಕ್ ಕಳ್ಕೊಂಡು ಬಿದ್ದೋಯ್ತು, ಇನ್ನೊಂದು ಕೈಗೆ ಸಿಗಲಿಲ್ಲ, ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ, ಇನ್ನೊಂದು ರೊಟೇಷನಲ್ ಸ್ಪೀಡ್ ಜಾಸ್ತಿ, ಇನ್ನೊಂದು ಟೇಕ್ ಆಫೇ ಆಗಿಲ್ಲ, ಇನ್ನೊಂದು ಟೇಕ್ ಆಫ್ ಆದರೂ ಅದು ಸರಿಯಾಗಿ ಲ್ಯಾಂಡೂ ಆಗಿಲ್ಲ. ಈ ಥರ ಪ್ರಾಬ್ಲಮ್ ಶುರುವಾಯಿತು ನಾನು ಮಾಡಬೇಕಾದ್ರೆ. ಮಾಡ್ಕೊಂಡು ಹೋಗ್ತಾ ಇದೆ ಇದನ್ನೇ. ಬಟ್ ಅಟ್ ಲಾಸ್ಟ್ ಒನ್ ಡೇ ನನಗೊಂದು ಅರ್ಥ ಆಯಿತು, ಡ್ರೋನ್ ಹೆಂಗೆ ಟೇಕ್ ಆಫ್ ಆಗುತ್ತೆ ಅಂತ. ಹೇಗೆ ಒಂದು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ತಿರುಗಬೇಕು, ಇನ್ನೊಂದು ಆ್ಯಂಟಿ ಕ್ಲಾಕ್ ವೈಸ್, ಇನ್ನೊಂದು ಕ್ಲಾಕ್ ವೈಸು, ಇನ್ನೊಂದು ಆ್ಯಂಟಿ ಕ್ಲಾಕ್ ವೈಸ್, ಹಿಂಗಾದರೆ ಮಾತ್ರ ಥ್ರಸ್ಟ್ ಡೆವಲಪ್ ಆಗುತ್ತೆ ಅಂತ ನಂಗೆ ಗೊತ್ತಾಯಿತು. ನೋಡಿದೆ, ಟ್ರೈ ಮಾಡಿದೆ, ಹಾರಿತು. 200 ಅಡಿ ಹಾರಿತು, 300 ಅಡಿ ಹಾರಿತು, 400 ಅಡಿ ಹಾರಿತು, 500 ಅಡಿ ಹಾರಿತು. ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ನನಗೆ ಸಂತೋಷ ಆಯಿತು ಅವತ್ತು, ನಾನೇ ರೆಕ್ಕೆ ಕಟ್ಟು ಹಾರುವಷ್ಟು. ಎಲ್ಲ ಕಡೆ ಹೇಳ್ತೇನೆ ಇದನ್ನು, ಜೀವನದಲ್ಲಿ 99 ಫೇಲ್ಯೂರ್ಸ್ ಆಗಿ ಒಂದು ಸಕ್ಸಸ್ ಸಿಗುತ್ತೆ, ಒಂದು ಸಕ್ಸಸ್ ಸಿಗುತ್ತೆ, ಆ ಒಂದು ಸಕ್ಸಸ್ ಇಟ್ಕೊಂಡು ಕೆಲಸ ಮಾಡಬೇಕು. ಅಷ್ಟೆಲ್ಲ ಮಾಡ್ಕೊಂಡು ಬಂದು ನಾನು ಅದನ್ನು ಎಲ್ಲಾದರೂ ತೊಗೊಂಡು ಹೋಗಿ ಪೋರ್ಟ್ರೇ ಮಾಡಬೇಕು ಅಂತ ಹೇಳಿದ್ರು ನನಗೆ. ಹೇಳಿದ್ರಲ್ಲ ಸರ್, ಇವಾಗ IIT ಅವ್ರ ವಿದ್ಯಾರ್ಥಿ ಒಬ್ಬ ಸೆಲೆಕ್ಟ್ ಆಗಿದ್ದಾನೆ ಅಂತ. ಆ ನ್ಯಾಷನಲ್ ಲೆವೆಲ್ ಸೈನ್ಸ್ ಫೇರಲ್ಲಿ IITs ಫೇಸ್ ಮಾಡೋಕ್ಕೆ ಅಂತಲೇ ನಾನು ರೆಡಿಯಾಗಿದ್ದೆ. ಇನ್ಯಾವ ಇನ್ಸ್ಟಿಟ್ಯೂಷನ್ಸು ಅಲ್ಲ, ಬರೋದೇ ಟಫ್ ಕಾಂಪಿಟೇಷನ್ ಕೊಡೋದೇ IITs. ಅದರಲ್ಲೂ ನಾನು ಇಂಜಿನಿಯರಿಂಗ್ ಗೊತ್ತಾ ಇಲ್ಲ, BSc CBZ ಹುಡುಗ ನಾನು, ಹೋಗಿ ಫೇಸ್ ಮಾಡ್ತಿರೋದು ಇಂಜಿನಿಯರಿಂಗ್ ಸ್ಟೂಡೆಂಟ್ಸು, ಅದು ಫೈನಲ್ ಇಯರ್ ಸ್ಟೂಡೆಂಟ್ಸು, ಥರ್ಡ್ ಇಯರ್ ಸ್ಟೂಡೆಂಟ್ಸ್ ಅಂತ ಬರ್ತಾರೆ ಅಂತ ನಂಗೆ ಗೊತ್ತಾಯಿತು. ಅವ್ರನ್ನ ಫೇಸ್ ಮಾಡೋಕ್ಕೆ ನಾನು ಟೆಕ್ನಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡಿ ಐ ಗಾನ್ ದೇರ್. ನನಗೆ ಬ್ಲೇಜರ್ ಹಾಕಿಲ್ಲ, ಶೂಸ್ ಹಾಕಿಲ್ಲ, ಸರಿಯಾಗಿ ಬಟ್ಟೆ ಇಲ್ಲ ಅಂದ್ಬಿಟ್ಟು ಲಾಸ್ಟಲ್ಲಿ ಟೇಬಲ್ ಕೊಟ್ಟರು. ಆ ರಿಯಲಿ ಥ್ಯಾಂಕ್ ಜೂರಿ ಪ್ಯಾನಲ್, ನ್ಯಾಷನಲ್ ಲೆವೆಲಲ್ಲಿ ನನ್ನ ಸ್ಟೇಟ್ನ ರೆಪ್ರೆಸೆಂಟ್ ಮಾಡಿ ಐ ಗಾಟ್ ದ ಸೆಕೆಂಡ್ ಪ್ಲೇಸ್ ಆನ್ ದಟ್ ಟೈಮ್, ಐ ಗಾಟ್ ದ ಸೆಕೆಂಡ್ ಪ್ಲೇಸ್. ಆ ಟೈಮಲ್ಲಿ ಒಬ್ಬರು ಪ್ರೊಫೆಸರ್ ನನಗೊಂದು ಮಾತು ಹೇಳಿದ್ರು, ಜಪಾನ್ ದೇಶದಲ್ಲಿ ಅತಿ ದೊಡ್ಡ ಒಂದು ಕಾಂಪಿಟೇಷನ್ ನಡೆಯುತ್ತೆ, ಆ ಕಾಂಪಿಟೇಷನ್ಗೆ IIT ಕೂಡ ಏನು ಮಾಡೋಕ್ಕಾಗಿಲ್ಲ, ನೀವೇನಾದರೂ ಮಾಡಿದ್ರೆ ಮಾಡಿ ನೋಡೋಣ, ಸೆಲೆಕ್ಟ್ ಆಗ್ತೀರಾ ಏನು ನೋಡೋಣ ಅಂತ ಹೇಳಿದ್ರು. ಅಪ್ಲೈ ಮಾಡೋಕೆ ನಾನು ರೆಡಿ ಮಾಡಿದೆ, ಒಂದು ಪೇಪರ್ ಅಬ್ಸ್ಟ್ರಾಕ್ಟ್ ರೆಡಿ ಮಾಡಿದೆ, ಒಂದು ವಿಡಿಯೋ ಅಬ್ಸ್ಟ್ರಾಕ್ಟ್ ರೆಡಿ ಮಾಡಿದೆ, ಒಂದು ಸ್ಕೈಪ್ ಇಂಟರ್ವ್ಯೂ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬಂದೆ. ಆ ಕಾಂಪಿಟೇಷನ್ಗೆ ಹೋಗ್ಬೇಕು ಅಂತ ಕೋಟ್ಯಾಂತರ ಜನ ಕನಸು ಕಾಣ್ತಾರೆ, ಆ ಕೋಟ್ಯಾಂತರ ಜನದಲ್ಲಿ ಲಕ್ಷಾಂತರ ಜನ ಅಪ್ಲೈ ಮಾಡ್ತಾರೆ, ಆ ಲಕ್ಷಾಂತರ ಜನದಲ್ಲಿ 1000 ಜನ ಕಟ್ ಆಫ್ ಆಗ್ತಾರೆ, ಆ 1000 ಜನದಲ್ಲಿ 100 ಜನ ಮಾತ್ರ ಸೆಲೆಕ್ಟ್ ಆಗ್ತಾರೆ, ಆ ಸೆಲೆಕ್ಟ್ ಆಗ್ತಾರಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಹೆಮ್ಮೆ ಆಗುತ್ತೆ. ನನಗೆ ಏನಕ್ಕೆ ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ರೆ, ನಾನು ಅಬ್ರಾಡ್ಗೆ ಹೋಗ್ತೀನಿ ಅಂತಲ್ಲ, ನಾನು ದೇಶ ವಿದೇಶ ಸುತ್ತೀನಿ ಅಂತಲ್ಲ, ನನ್ನ ದೇಶದ ಫ್ಲಾಗ್ ಹಿಡಿದು ನಾನು ರೆಪ್ರೆಸೆಂಟ್ ಮಾಡ್ತೀನಲ್ಲ ಬೇರೆ ಕಂಟ್ರೀಲಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಲಿ ಅಂತ ನನಗೆ ಸಂತೋಷ ಆಯಿತು. ಅವತ್ತು ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರು, ನನಗೆ ಜ್ಞಾಪಕ ಇದೆ, ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರಲ್ಲಿ ನಂದೊಂದು ಆರ್ಟಿಕಲ್ ಬಂತು, ಎ ಸಿಂಪಲ್ ಕಾಮನ್ ವಿಲೇಜ್ ಬಾಯ್ ಫ್ರಮ್ ಮಂಡ್ಯ ಗಾಟ್ ಸೆಲೆಕ್ಟೆಡ್ ಟು ಆಲ್ ದ ವೇ ಟು ಗೋ ಫಾರ್ ಜಪಾನ್ ಅಂತ. ಭಾಳ ನನಗೆ ಅದೇ ದೊಡ್ಡದು, ಓ ಒಂದು ಇಂಗ್ಲೀಷ್ ನ್ಯೂಸ್ ಪೇಪರಲ್ಲಿ ನಂದು ಒಂದು ಆರ್ಟಿಕಲ್ ಬಂದಿದೆಯಲ್ಲ ಅಂತ ನನಗೆ ಭಾಳ ಸಂತೋಷ ಆಯಿತು. ಸಿಕ್ಕವ್ರಿಗೆಲ್ಲ ತೋರಿಸ್ದೆ, ಊರವ್ರಿಗೆ
ನನಗೆ ಅದೇ ಚಿಕ್ಕದು, ನನ್ನ ಪ್ರಪಂಚನೇ ನನಗೆ ಚಿಕ್ಕದು, ನಾನು ಮಾಡುವಂಥ ಕೆಲಸನೇ ನನಗೆ ಚಿಕ್ಕದು, ಅದರಲ್ಲೇ ನನಗೆ ಭಾಳ ಸಂತೋಷ ಇದೆ. ನಿಮಗೆ ಎಲ್ಲಿ ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಆತ್ಮತೃಪ್ತಿ ಸಿಗಲ್ವೋ ಅಲ್ಲಿ ತನಕ ಯು ನಾಟ್ ಏಬಲ್ ಟು ಡೂ ಎನಿಥಿಂಗ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಆಗ ಆರ್ಟಿಕಲ್ ಬಂದಾಗ ಎಷ್ಟೋ ಜನಕ್ಕೆ ತೋರಿಸ್ದೆ, ಹೇ ಇಷ್ಟೇನಾ, ಅಯ್ಯೋ ಯಾರು ಬೇಕಾದರೂ ಮಾಡ್ತಾರೆ ಬಿಡಪ್ಪ ಇದನ್ನು, ಹೌದಾ, ಅಯ್ಯೋ ಅಲ್ಲಿ ಓದ್ ನಿನ್ನ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ನೋಡ್ಕೊಳ್ಳೋಣ, ಗೆದ್ದ ಮೇಲೆ ನೋಡ್ಕೊಳ್ಳೋಣ, ನೀನು ನಿನ್ಗೆ ಒಳ್ಳೆ ಪ್ಲೇಸ್ ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ನಾನೆಲ್ಲ ಕಡೆ ಹೇಳ್ತೇನೆ, ಜೀವನದಲ್ಲಿ ಎರಡು ಥರ ಜನ ಇರ್ತಾರೆ. ಎಷ್ಟು ಥರ ಜನ ಇರ್ತಾರೆ? ಆ ಎರಡು ಥರ ಜನ ಏನು ಮಾಡ್ತಾರೆ ಗೊತ್ತಾ? ಹಾಂ, ಒಬ್ಬರು ಜೀವನ ಪೂರ್ತಿ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡೇ ಸಾಯ್ತಾರೆ, ಇನ್ನೊಬ್ರು ಜೀವನ ಪೂರ್ತಿ ಅಚೀವ್ಮೆಂಟ್ ಮಾಡ್ಕೊಂಡೇ ಸಾಯ್ತಾರೆ. ನೀವು ಜೀವನ ಪೂರ್ತಿ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡೇ ಸಾಯ್ಬೇಕಾ ಅಥವಾ ಜೀವನ ಪೂರ್ತಿ ಅಚೀವ್ ಮಾಡ್ಕೊಂಡೇ ಸಾಯ್ಬೇಕಾ ಅಂತ ತೀರ್ಮಾನ ಮಾಡಿ. ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಜಪಾನ್ಗೆ ಹೋಗ್ಲಿಕ್ಕೆ ನನಗೆಲ್ಲ ರೆಡಿ ಆಗಿ ಮಾಡ್ಕೋಬೇಕಾಯ್ತು. ಎರಡೂ ಗೌರ್ನಮೆಂಟ್ಗೆ ಲೆಟ್ರ್ ಬರದೆ, ನನ್ನ ಕಂಟ್ರಿನ ಐ ವಾಂಟ್ ಟು ರೆಪ್ರೆಸೆಂಟ್ ಮೈ ಕಂಟ್ರಿ, ಐ ನೀಡ್ ಎ ಫ್ಲೈಟ್ ಚಾರ್ಜಸ್, ಅದರ್ವೈಸ್ ಎವ್ರಿಥಿಂಗ್ ಗೋಯಿಂಗ್ ಟು, ಎಲ್ಲ ಅವ್ರು ಕೊಡ್ತಾರೆ ಅಂತ. ಒಂದು ರಿಪ್ಲೈ ಇಲ್ಲ. ಎರಡು ಲೆಟ್ರ್ ಬರದೆ, ಮೂರು ಲೆಟ್ರ್ ಬರದೆ, ನಾಲ್ಕು ಲೆಟ್ರ್ ಬರದೆ, ಲೆಟ್ರ್ ಮೇಲೆ ಲೆಟ್ರ್ ಬರದೆ, ಒಂದು ರಿಪ್ಲೈ ಇಲ್ಲ. ಅಟ್ ಲೀಸ್ಟ್ ಕೊಡಲ್ಲ ಅಂತಾರೊಂದು ರಿಪ್ಲೈ ಮಾಡಬೇಕು, ನಿನಗೆ ಅರ್ಹತೆ ಇಲ್ಲ ಅಂತಾರೊಂದು ರಿಪ್ಲೈ ಮಾಡಬೇಕು, ಮತ್ತೊಂದು ಅದ್ರ ಮಾಡಬೇಕು, ಏನೂ ಇಲ್ಲ. ಇಷ್ಟೆಲ್ಲ ಆಗೋಷ್ಟರಲ್ಲಿ ನನಗೇನು ಸಿಟ್ಟು ಬಂದಿದ್ದು ಅಂದರೆ, ನಮ್ಮ ದೇಶದ ಕ್ರಿಕೆಟರ್ಸ್ಗೆ 7-star ಹೋಟ್ಲ್ ಬುಕ್ ಮಾಡ್ತಾರೆ, ಫಸ್ಟ್ ಕ್ಲಾಸ್ ಟಿಕೆಟ್ ಹಾಕಿ ಕಳಿಸ್ತಾರೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಲಿ ನಾನು ನನ್ನ ಕಂಟ್ರಿ ರೆಪ್ರೆಸೆಂಟ್ ಮಾಡಬೇಕಂದ್ರೆ 60,000 ನನಗೆ ಸಿಗ್ತಾ ಇಲ್ವಲ್ಲ ಅಂತ ನನಗೆ ಬೇಜಾರಾಯ್ತು ಅವತ್ತು, 60,000 ಸಿಗ್ತಾ ಇಲ್ವಲ್ಲ ಅಂತ. ಇವತ್ತು ಟೆಸ್ಲಾ, ಅಮೆರಿಕನ್ ಟೆಸ್ಲಾ ಗೊತ್ತಾ, ಎಲಾನ್ ಮಸ್ಕ್ ಕಂಪ್ನಿ, ಹಾಂ ಹಾಂ ಗೊತ್ತಾ ನಿಮಗೆ, 42 lakh ಸಂಬಳ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಂ, 42 lakh, ಹಾಂ, ದಟ್ ಮೀನ್ಸ್ ಅವತ್ತು ನನಗೆ 60,000 ಕೊಡೋರು ಯಾರೂ ಇರಲಿಲ್ಲ, ನನಗೆ ಅವತ್ತು 60,000 ಕೊಡೋರು ಯಾರೂ ಇರಲಿಲ್ಲ. ಅಷ್ಟೆಲ್ಲ ಮಾಡ್ಕೊಂಡು ಹೋಗ್ಬೇಕಾದ್ರೆ, ಎಲ್ಲ ಮುಗಿಸ್ಕೊಂಡು ಬರ್ತಾ ಇದೆ ಫೈನಲ್ ರೌಂಡ್ಗೆ, ಎಲ್ಲ ಸೆಲೆಕ್ಟ್ ಆಗಬೇಕು ಮಾಡಬೇಕಂತ, ಅವ್ರು ದುಡ್ಡು ಕೊಡಲಿಲ್ಲ. ಆಗ ನಮ್ಮ ಇನ್ಸ್ಟಿಟ್ಯೂಷನ್ ಅವರು ನಂಗೆ ದುಡ್ಡು ಕೊಟ್ಟರು, JSS ಇನ್ಸ್ಟಿಟ್ಯೂಷನ್ ಅವರು, ನೀವು ಈ ಕಾಲೇಜಲ್ಲಿ ಯಾರಾದರೂ ಸೆಲೆಕ್ಟ್ ಆದರೆ ಅದೇ ಕೆಲಸ ಇವ್ರು ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ಅಷ್ಟೆಲ್ಲ ಆದಮೇಲೆ ನಮ್ಮ ಇನ್ಸ್ಟಿಟ್ಯೂಷನ್ ದುಡ್ಡು ಕೊಟ್ಟಮೇಲೆ ನನಗೆ ಪ್ರಾಜೆಕ್ಟ್ ಮಾಡೋಕ್ಕೆ ದುಡ್ಡು ಬೇಕಾಗಿತ್ತು. ನಮ್ಮ ಲೆಕ್ಚರ್ಸಿಂದ ದುಡ್ಡು ತೊಗೊಂಡೆ, ನನ್ನ ಎರಡೂ SLC ಮತ್ತು PU ಮಾರ್ಕ್ಸ್ ಕಾರ್ಡ್ನ ಪ್ಲೆಡ್ಜ್ ಮಾಡಿ ನಾನು ದುಡ್ಡು ತಂದೆ. ಎಲ್ಲೆಲ್ಲ ಆಗುತ್ತೆ, ಏನೇನಾಗುತ್ತೆ, ಎಲ್ಲ ಕಡೆ ಸಾಲ ಮಾಡಿದೆ, ಎಲ್ಲ ದುಡ್ಡು ತಂದು ಪ್ರಾಜೆಕ್ಟ್ಗೆ ಹಾಕ್ತಾ ಇದ್ದೆ. ನಾನು ಮಾಡಿದ ಮೇನ್ ಕೆಲಸ ಅಂದರೆ ಈ ವೇಸ್ಟಿಂದ ನನ್ನ ಪ್ರಾಜೆಕ್ಟು ಹಣ ಉಳಿಸ್ದೆ. ಈ ವೇಸ್ಟ್ ಬರುತ್ತೆ ಗೊತ್ತಾ, ಆ ಈ ವೇಸ್ಟ್ಗೆ ಖರ್ಚಾಗುವಂಥ ಹಣನ ನನ್ನ ಪ್ರಾಜೆಕ್ಟ್ಗೆ ತಂದು ಇನ್ವೆಸ್ಟ್ ಮಾಡಿ ಅವತ್ತು ನನ್ನ ಪ್ರಾಜೆಕ್ಟ್ಗೆ ಹೆಚ್ಚು ಹಣ ಖರ್ಚಾಗೋದನ್ನ ಕೆಳಗೆ ತಂದೆ. ನಾನು ತಂದ ಮೇಲೆ ಫೈನಲಿ ಪ್ರಾಜೆಕ್ಟ್ ಮುಗಿತಾ ಬರ್ತಾ ಇತ್ತು. ಜಪಾನ್ಗೆ ಹೋಗ್ಲಿಕ್ಕೆ ನನ್ನ ಪ್ರಾಜೆಕ್ಟ್ ವೆಯ್ಟು, ದೊಡ್ಡ ದೊಡ್ಡ ಮಾನಿಟ್ರ್ ಲ್ಯಾಪ್ಟಾಪ್ ತೊಗೊಂಡು ಹೋಗ್ಬೇಕು. ನಾನು ಮಾನಿಟ್ರ್ ತೊಗೊಂಡು ಹೋಗಿದ್ದು, ದೊಡ್ಡ ದೊಡ್ಡ ಲ್ಯಾಪ್ ಮಾನಿಟ್ರ್, ಸೆಕೆಂಡ್ ಹ್ಯಾಂಡ್ ಮಾನಿಟ್ರ್, 3-4 ಸ್ಕ್ರೀನ್ಗಳು. ಯಾಕೆಂದರೆ ನನಗೆ ಯಾವುದೂ ಅವಕಾಶ ಇಲ್ಲ, ನನ್ನ ಹತ್ರ ಲ್ಯಾಪ್ಟಾಪ್ ಅನ್ನೋದೇ ಇರಲಿಲ್ಲ. ಪ್ರೈಸಾಗಿ ಬಂದಿದ್ದನ್ನು ನಾನು ಮಾರಿಬಿಟ್ಟಿದ್ದೆ ಪ್ರಾಜೆಕ್ಟ್ ಮಾಡಲಿಕ್ಕೆ. ಎಲ್ಲ ರೆಡಿ ಮಾಡಿದಾಗ ನಂದು ಟೋಟಲ್ ವೆಯ್ಟ್ ಬಂದುಬಿಟ್ಟು 360 kg ತೂಗ್ತಾ ಇತ್ತು ಪ್ರಾಜೆಕ್ಟ್ ವೆಯ್ಟು. ನಾನೊಬ್ಬನೇ ತೊಗೊಂಡು ಹೋಗ್ಬೇಕು, ಯಾರೂ ಇರಲಿಲ್ಲ. ಆಗ 1 kg ಇಷ್ಟು ಅಂತ ಪೇ ಮಾಡಬೇಕು ಅಂತ ಹೇಳಿದ್ರು ನನಗೆ ಯಾರೋ ಫ್ಲೈಟಲ್ಲಿ ಹೋಗಿ ಬಂದವರು. ಆಗ ನನ್ನ ಹತ್ರ ದುಡ್ಡಿಲ್ಲ, ಎಲ್ಲಿಂದ ದುಡ್ಡು ತರಲಿ? ನನಗೆ ಹೆಮ್ಮೆ ಅಂತ ಹೇಳ್ಕೊಳ್ತಾನೆ ನಾನು, ನನಗೆ ಇವತ್ತಿಗೂ ನನ್ನ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಇಲ್ಲ. ನಮ್ಮ ತಾಯಿನ ಯಾಕೆ ನಾನು ಅಷ್ಟು ಜ್ಞಾಪಿಸ್ಕೋತೀನಿ ಅಂದರೆ, ಆ ಟೈಮಲ್ಲಿ ನಮ್ಮ ತಾಯಿ ಅವರ ಮಾಂಗಲ್ಯ ಬಿಚ್ಚಿಕೊಟ್ರು ನನಗೆ, ಯಾರೂ ದುಡ್ಡು ಕೊಡಲಿಲ್ಲ ಆ ಟೈಮಲ್ಲಿ. ಆ ಮಾಂಗಲ್ಯ ತಂದು ನಾನು ಅಡ ಇಟ್ಟು, ಆ ಅಡ ಇಟ್ಟಾಗ ತೊಗೊಂಡು ಹೋದಾಗ ಆ ಚಿನ್ನ ಅಂಗಡಿಯವರು ನನ್ನ ಕಳ್ಳ ಅಂದರು. ಏನೂ ಅನ್ನಲಿಲ್ಲ, ಕಳ್ಳ ಅಂದರು. ನಮ್ಮ ತಾಯಿನ ಕರ್ಕೊಂಡೋಗಿ ಆ ಚಿನ್ನ ಅಂಗಡೀಲಿ ಕೂರಿಸಿ, ಇಲ್ಲ ಅದು ನನ್ನ ಮಾಂಗಲ್ಯ ಅಂತ ಹೇಳಿ ಆ ಹಣ ಇಸ್ಕೊಂಡು ನಾನು ಬಂದೆ. ನಾನು ಅವತ್ತೋಗಿ ಹಣ ಇಸ್ಕೊಂಡು ಬಂದೆ. ಇಷ್ಟೆಲ್ಲ ಆದಮೇಲೆ 1,000 ಜನ 1,000 ಮಾತಾಡಿದ್ರು, ಅಯ್ಯೋ ಮಾಂಗಲ್ಯನೇ ಮಾರ್ಬಿಟ್ಟಿದ್ದಾಳೆ ಗಂಡ, ಅದು ಇದು ಅದು ಇದು ಏನೇನೋ ಮಾತಾಡಿದ್ರು. ನಾನು ಒಂದು ಮಾತು ಹೇಳಿದೆ, ಕೇರ್ ಮಾಡಬೇಡಿ, 100,000 ಜನ 1,000 ಮಾತಾಡಲಿ, 100 ಜನ 300 ಮಾತಾಡಲಿ, ಕೇರ್ ಮಾಡಬೇಡಿ ಯಾರು ಏನು ಮಾತಾಡಿದ್ರು ಅಂತ ಹೇಳಿದೆ. ನಮ್ಮ ತಾಯಿ ಸುಮ್ಮನಾದ್ರೆ ಅವತ್ತು ಅಷ್ಟೂ ರೆಡಿ ಮಾಡ್ಕೊಂಡು ಜಪಾನ್ಗೆ ಹೋಗಿ ನಾನು ರೆಡಿ ಆದೆ. ರೆಡಿ ಆಗಬೇಕಾದ್ರೆ ನನಗೊಂದು ಸಿಗ್ನೇಚರ್ ಬೇಕಾಗಿತ್ತು ಅಷ್ಟೇ, ಒಂದು ಪರ್ಟಿಕ್ಯುಲರ್ ಪ್ರೊಫೆಸರಿಂದ ಚೆನ್ನೈಲಿ. ಆ ಸಿಗ್ನೇಚರ್ ತಗೊಳ್ಳಿಕ್ಕೆ ನನ್ನ ಹತ್ರ ದುಡ್ಡು ಇರಲಿಲ್ಲ ಚೆನ್ನೈಗೆ ಹೋಗೋಕ್ಕೆ. ಯಾರ ಹತ್ರನೋ ಸಾಲ ತೊಗೊಂಡು 1-way ಟಿಕೆಟ್ ಮಾಡಿಕೊಂಡು ಜನರಲ್ ಹೋಗಿ ಕೈಲಿ ಉಳಿದಿದ್ದು 320 rupees ಉಳಿದಿತ್ತು ನನ್ನ ಹತ್ರ ಟೋಟಲ್ ಎಲ್ಲ ಕಳೆದು. ಆ 300 rupees ಇಟ್ಕೊಂಡು ಚೆನ್ನೈಲಿ ಎಲ್ಲಿಗೆ ಹೋಗೋದು ಅಂತ ನಂಗೆ ಗೊತ್ತಿಲ್ಲ. ಅಲ್ಲಿ ತನಕ ನಾನು ಬೆಂಗಳೂರನ್ನೂ ನೋಡಿಲ್ಲ, ಹೇಳಬೇಕಂದ್ರೆ ಬೆಂಗಳೂರನ್ನೂ ನೋಡಿಲ್ಲ. ಚೆನ್ನೈಗೆ ಹೋದೆ, ಚೆನ್ನೈಗೆ ಹೋದ್ಮೇಲೆ ಆ ಪ್ರೊಫೆಸರ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು. ಕಾಂಟ್ಯಾಕ್ಟ್ ಮಾಡಿ ಮನೆಗೆ ಹೋದಾಗ ಸಿಗಲಿಲ್ಲ, ಎರಡನೇ ದಿನ ಸಿಗಲಿಲ್ಲ, ಮೂರನೇ ದಿನ ಸಿಗಲಿಲ್ಲ. ಏನು ಹೇಳ್ತಾ ಇದ್ರು ಅಂದರೆ, ನೀನು ಓದ್ತಾ ಇರೋದು BSc CBZ, ಬಟ್ ನೀವು ಮಾಡ್ತಾ ಇರೋ ರಿಸರ್ಚ್ ಬಂದುಬಿಟ್ಟು ಏರೋನಾಟಿಕಲ್ ಸೆಕ್ಟ್ರಲ್ಲಿ ಮಾಡ್ತಾ ಇದ್ದಾರೆ, ಅದು ಡ್ರೋನ್ ಸೆಕ್ಟ್ರಲ್ಲಿ ಮಾಡ್ತಿದ್ರೆ ಹೆಂಗೆ ಸಾಧ್ಯ, ಸಿಗ್ನೇಚರ್ ಹಾಕಲ್ಲ ತೊಗೊಂಡೋಗಿ ಅಂತ ಹೇಳಿದ್ರು. ಪ್ರೊಫೆಸರ್ ಸಿಗ್ನೇಚರ್ ಹಾಕಿಲ್ಲ, ಏನು ಮಾಡಲಿ ನಾನು, ನನಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ. ಅವತ್ತು ರಾತ್ರಿ ರೈಲ್ವೆ ಸ್ಟೇಷನ್ಗೆ ಬಂದೆ, ರೈಲ್ವೆ ಸ್ಟೇಷನ್ ಬಂದು ಅಲ್ಲೇ ಮಲಗಿದ್ದೆ ರೈಲ್ವೆ ಸ್ಟೇಷನ್ಲಿ. ಬೆಳಗ್ಗೆ ಎದ್ದೆ,
ಮತ್ತೆ ಅವತ್ತು ಅಲ್ಲೇ ಮಲಗಿದ್ದೆ, ಬೆಳಿಗ್ಗೆ ಎದ್ದೆ, ಸಿಗ್ನೇಚರ್ ಆಗ್ತಾನೆ ಇಲ್ಲ ಪ್ರೊಫೆಸರು. ಐ ವೇಟೆಡ್ ಫಾರ್ 5 ಡೇಸು, ಐ ವೇಟೆಡ್ ಫಾರ್ 10 ಡೇಸು, ಐ ವೇಟೆಡ್ ಫಾರ್ 14 ಡೇಸು. ಏನು ಮಾಡ್ತಾ ಇದ್ದೆ ಅಂದರೆ 5 ರೂಪಾಯಿಗೆ 2 ಬ್ರೆಡ್ ತಗೋತಾ ಇದ್ದೆ, ಬೆಳಿಗ್ಗೆ ಒಂದು ತಿಂತಾ ಇದ್ದೆ, ರಾತ್ರಿ ಒಂದು ತಿಂತಾ ಇದ್ದೆ, ಹೊಟ್ಟೆ ತುಂಬ ನೀರು ಕುಡಿದು ನಾನು ಮಲಗ್ತಾ ಇದ್ದೆ. ಇಷ್ಟೆಲ್ಲ ಆದಮೇಲೆ ನನ್ನ ಹತ್ರ ಹಣ ಖಾಲಿ ಆಯಿತು, ನನ್ನ ಹತ್ರ 1 ರೂಪಾಯಿ ಇಲ್ಲ, ನನ್ನ ಹತ್ರ 1 ರೂಪಾಯಿ ಇಲ್ಲ ಹಣ, ಬರೆದಾಗ ನಿಂತುಬಿಟ್ಟೆ. ಕೊನೆಗೆ ಒಂದು ದಿನ ಆಯಿತು ಊಟ ಮಾಡಿ, 2 ದಿನ ಆಯಿತು, 3 ದಿನ ಆಯಿತು, 4 ದಿನ ಆಯಿತು, 5 ದಿನ ಆಯಿತು, 6 ದಿನ ಆಯಿತು, 7 ದಿನ ಆಯಿತು, 8 ದಿವಸ ಆಯಿತು. ಊಟ ಮಾಡಿ ವಾರ ಆಗೋಯ್ತು ನನಗೆ, ಯಾರೂ ಕೊಡಲಿಲ್ಲ ನನಗೆ ಅವತ್ತು ಊಟನ, ಯಾರೂ ಕೊಡಲಿಲ್ಲ, ನಾನು ಕೇಳೋಕ್ಕೂ ಧೈರ್ಯ ಇರಲಿಲ್ಲ. ಒಂದು ಮಾತು ಹೇಳ್ತಾನೆ ನಿಮಗೆ, ಹಸುವು ಕಲಿಸೋ ಪಾಠನ ಯಾವ ಐ ಐ ಟಿನೂ ಕಲಿಸಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಯಾವ ಐ ಐ ಟಿನೂ ಕಲಿಸಲ್ಲ ಅಂತ, ಹಸುವಿಗೆ ಅದರದ್ದೇ ಆದ ವ್ಯಾಲ್ಯೂ ಇದೆ, ಅದನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲ ಮಾಡ್ಕೊಂಡು ನಾನು ಬಂದಾಗ ನಾನು ಸಿಗ್ನೇಚರ್ ತಗೊಳ್ಳಿಕ್ಕೆ 37 ದಿವಸ ಆಯಿತು. ಕೊನೆಗೆ ಬರಲಿಕ್ಕೆ ನನ್ನ ಹತ್ರ ದುಡ್ಡಿಲ್ಲ. ಮೈಸೂರಿಗೆ ಬಾತ್ರೂಮ್ ಒಳಗೆ ಸೇರಿಕೊಂಡು, ಸೀಟ್ ಕೆಳಗೆ ಸೇರಿಕೊಂಡು, ಐ ಫೈನಲ್ ರೀಚ್ ಇನ್ ಮೈಸೂರು. ಮೈಸೂರಿಗೆ ಬಂದಾಗ ನಾನು ಹೊರಡೋಕ್ಕೆ ತಯಾರಿ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡಿಕೊಂಡು ಹೊರಟೆ ಏರ್ಪೋರ್ಟ್ಗೆ. ಸೆಕ್ಯೂರಿಟಿ ಅಂತೆ, ಇಮಿಗ್ರೇಷನ್ ಅಂತೆ, ಪಾಸ್ಪೋರ್ಟ್ ಚೆಕಿಂಗ್ ಅಂತೆ, ಎಲ್ಲ ಮುಗಿಸ್ಕೊಂಡು ಒಂದು ರೌಂಡ್ ಆದಮೇಲೆ ಮುಗಿಸ್ಕೊಂಡು ಬಂದೆ. ಎಲ್ಲ ಮುಗಿಸ್ಕೊಂಡು ಬಂದೆ, ಫ್ಲೈಟು ಕ್ಯಾಥೆ ಪೆಸಿಫಿಕ್ಕು, ಬೆಂಗಳೂರಿಂದ ಕ್ಯಾಥೆ ಡ್ರ್ಯಾಗನ್ನು, ಹಾಂಗ್ಕಾಂಗಿಂದ ಕ್ಯಾಥೆ ಪೆಸಿಫಿಕ್ ಫ್ಲೈಟು. ಅಲ್ಲಿ ತನಕ ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟಾಪು ನೋಡಿಲ್ಲ. ಐ ನೀಡ್ ಟು ಟೇಕ್ ಎ ಇಂಟರ್ನ್ಯಾಷನಲ್ ಫ್ಲೈಟ್ ಟುವರ್ಡ್ಸ್ ಜಪಾನ್. ನಂಗೇನು ಗೊತ್ತಿಲ್ಲ ಆ ಟೈಮಲ್ಲಿ. ಹೋದೆ ಏರ್ಪೋರ್ಟ್ಗೆ, ಏರ್ಪೋರ್ಟ್ ನೋಡ್ತೀನಿ ನಂಗೆ ಬ್ರಹ್ಮಾಂಡ ಥರ ಕಾಣ್ತಾ ಇದೆ. ಅಷ್ಟು ದೊಡ್ಡ ಏರ್ಪೋರ್ಟ್ ಲೈಫಲ್ಲೇ ನೋಡಿಲ್ಲ. ಏನು ಹಿಂಗಿದೆ ಅಪ್ಪ, ಇದೇನು ಏರ್ಪೋರ್ಟ ಅಥವಾ ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನಿಸ್ತು ನನಗೆ. ಎಲ್ಲ ಮುಗಿಸಿ ಹಾಂಗ್ಕಾಂಗ್ ಹೋದೆ. ಹಾಂಗ್ಕಾಂಗಲ್ಲಿ ಲ್ಯಾಂಡ್ ಆಯಿತು ಫ್ಲೈಟು, ಟ್ರಾನ್ಸ್ಫರ್ ಫ್ಲೈಟ್ ತೊಗೋಬೇಕು. ಟ್ರಾನ್ಸ್ಫರ್ ಫ್ಲೈಟ್ ತೊಗೊಂಡೋಗಿ ಹೋದಾಗ ಆ ಏರ್ಪೋರ್ಟ್ ಇನ್ನೂ ದೊಡ್ಡದು, ನನ್ನ ಲೈಫಲ್ಲೇ ನೋಡಿಲ್ಲ ಅದಕ್ಕಿಂತ ದೊಡ್ಡದು. ಅಷ್ಟೂ ಮುಗಿಸಿ ನಾನು ಟೋಕಿಯೋದಲ್ಲಿ ಲ್ಯಾಂಡ್ ಆದೆ. ಲ್ಯಾಂಡ್ ಆದಾಗ ನಂಗೆ ಗೊತ್ತಾಯಿತು, ಆ 360 ಕೆಜಿನ ನಾನು ಒಬ್ಬನೇ ಎತ್ಕೊಂಡು ಹೋಗಬೇಕು ಎಕ್ಸಿಬಿಷನ್ ಸೆಂಟ್ರ್ಗೆ. ಐ ನೀಡ್ ಟು ಕ್ರಾಸ್ 11-12 ರೈಲ್ವೆ ಸ್ಟೇಷನ್ಸ್ ಅಂತ ಗೊತ್ತಾಯಿತು. ಊಟ ಮಾಡಿ ನನ್ನ ಹತ್ರ ಬಟ್ಟೆ ತೊಗೊಂಡೋದ್ರೆ ಬಟ್ಟೆಗೆ ತೂಕ ಆಗುತ್ತೆ ಅಂದ್ಬಿಟ್ಟು ಒಳಗಡೆ ಒಂದು ಜೊತೆ ಬಟ್ಟೆ ಹಾಕ್ಕೊಂಡಿದ್ದೆ, ಮೇಲ್ಗಡೆ ಒಂದು ಜೊತೆ ಬಟ್ಟೆ ಹಾಕ್ಕೊಂಡಿದ್ದೆ. ಅಷ್ಟನ್ನೂ ತೊಗೊಂಡೋಗಿ ಫೈನಲಾಗಿ ನಾನು ಬರ್ತಾಯಿದ್ದೆ. ಫೈನಲಿ ಐ ಕೇಮ್ ಟು ಒಂದಿದು. ಅಷ್ಟೆಲ್ಲ ಆದಮೇಲೆ ಏನಾಗ್ತಾಯಿತ್ತು ಅಂದರೆ ಪ್ರಾಬ್ಲಮ್ಮು, ಸ್ಟೇಷನ್ ಟು ಸ್ಟೇಷನ್ ಶಿಫ್ಟ್ ಮಾಡಬೇಕಾದ್ರೆ ಒಂದು ಟ್ರೈನ್ ಪಾಸ್ ಆಗೋಗ್ತಾ ಇತ್ತು, 12 ಸೆಕೆಂಡ್ಗೆ 15 ಸೆಕೆಂಡ್ಗೆ ಡೋರ್ ಕ್ಲೋಸ್ ಆಗ್ತಾ ಇತ್ತು. 2 ಬಾಕ್ಸ್ 3 ಬಾಕ್ಸ್ ತಳ್ಳೋಷ್ಟರಲ್ಲಿ ಟ್ರೈನ್ ಪಾಸ್ ಆಗ್ತಾ ಇತ್ತು. 60 ಕಿಲೋಮೀಟರ್ 70 ಕಿಲೋಮೀಟರ್ ವಾಪಸ್ ಬಂದು ಆ ಬಾಕ್ಸಸ್ ಎತ್ಕೊಂಡು ವಾಪಸ್ ಹೋಗ್ತಾ ಇದೆ. 60 ಕಿಲೋಮೀಟರ್ 70 ಕಿಲೋಮೀಟರ್ ವಾಪಸ್ ಬರೆದು ಬಾಕ್ಸ್ ಎತ್ಕೊಂಡು ವಾಪಸ್ ಹೋಗ್ತಾ ಇದ್ದೆ. ಎತ್ಕೊಂಡು ಫೈನಲಿ ರೀಚದ ಎಕ್ಸಿಬಿಷನ್ ಸೆಂಟರ್. ಭಾಳ ಖುಷಿಯಾಯಿತು. ಅಲ್ಲಿ ಅಮೆರಿಕನ್ ಯುರೋಪಿಯನ್ ಸ್ಟೂಡೆಂಟ್ಸ್ ಬಂದಿದ್ರು, ಕೇಳಿದೆ ಹೆಂಗೆ ಬಂದ್ರಿ ಅಂತ. ನಮ್ಮ ಒಂದು ಕಂಟ್ರೀಸು ನಮಗೆ ಪ್ರೈವೇಟ್ ಜೆಟ್ಸ್ ಕೊಟ್ಟಿದೆ, ನಮಗೆ ಟಿಕೆಟ್ಸ್ ಅರೇಂಜ್ ಮಾಡಿದ್ದಾರೆ, ಲಗೇಜ್ ಎತ್ಕೊಂಡು ಮಾಡೋಕ್ಕೆಲ್ಲ ಕೊಟ್ಟಿದ್ದಾರೆ. ನನಗೇನು ಕೊಟ್ಟಿಲ್ಲ ಅನ್ನಕ್ಕಿಂತ ಐ ನೀಡ್ ಟು ಶೋ ಸಮಥಿಂಗ್ ಫಾರ್ ಮೈ ಕಂಟ್ರಿ ಅಂತ. ನನಗೇನು ಆಸೆ ಇತ್ತು ಅಂತೆ, 120+ ಕಂಟ್ರೀಸಲ್ಲ ಐ ನೀಡ್ ಟು ಪ್ಲೇಸ್ 70th ಪ್ಲೇಸ್ ಒಳಗೆ ನನ್ನ ಕಂಟ್ರಿನ ರೆಪ್ರೆಸೆಂಟ್ ಮಾಡಬೇಕಂತ ನನಗೆ ಆಸೆ ಇತ್ತು. ಎಲ್ಲ ರೌಂಡ್ಸು ಮುಗೀತು, ಮಾಡ್ಕೊಂಡು ಬಂದರು. ಇಟ್ಸ್ ಅ ಗುಡ್ ಎಕ್ಸ್ಪೀರಿಯನ್ಸ್, ಇವತ್ತಿಗೂ ನೆನೆಸ್ಕೊಂಡ್ರೆ ಒಂದು ಖುಷಿ ಆಗುತ್ತೆ. ಫೈನಲ್ ರೌಂಡಲ್ಲಿ ಅವ್ರು ನನ್ನ ಹೆಸರು ಅನೌನ್ಸ್ ಮಾಡಿದ್ರು. ನಾನು ಅಂದ್ಕೊಂಡೇ ಇರಲಿಲ್ಲ ಐ ವಿಲ್ ಗೋಯಿಂಗ್ ಟು ಗೆಟ್ ಎ ಗೋಲ್ಡ್ ಮೆಡಲ್ ಅಂತ. ವೆನ್ ದೇ ಕಾಲ್ ಮೈ ನೇಮ್, ಪ್ಲೀಸ್ ವೆಲ್ಕಮ್ ಮಿಸ್ಟರ್ ಪ್ರತಾಪ್ ರೆಪ್ರೆಸೆಂಟಿಂಗ್ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್ ಅಂತ ಹೇಳಿದ್ರು. ಅವತ್ತು ಎಲ್ಲ ಕಷ್ಟಗಳು ನನ್ನ ಕಣ್ಣು ಮುಂದೆ ಬಂತು. ಕೊರಳು ಗೋಲ್ಡ್ ಮೆಡಲ್ ಹಾಕಬೇಕಾದ್ರೆ ನಮ್ಮ ತಾಯಿ ಮಾಂಗಲ್ಯ ತೆಗೆದುಕೊಟ್ಟಿದ್ದೆ ನನ್ನ ಜ್ಞಾಪಕ ಬಂತು. ಗೋಲ್ಡ್ ಮೆಡಲ್ ತೆಗೆದುಕೊಟ್ಟಾಗ ನನಗೆ ಅದ್ರ ಜೊತೆಗೆ 7 ಲಕ್ಷ ರೂಪಾಯಿ ಪ್ರೈಸ್ ಮನಿ ಕೊಟ್ಟರು. ಜೀವನದಲ್ಲೇ ನೋಡಿಲ್ಲ ನಾನು 7 ಲಕ್ಷ ರೂಪಾಯಿ. ಅಲ್ಲೇ 4 ಕಂಟ್ರಿಗೆ ಬರಲಿಕ್ಕೆ ಆಫರ್ ಕೊಟ್ಟರು. ದೊಡ್ಡ ದೊಡ್ಡ ಯೂನಿವರ್ಸಿಟೀಸಲ್ಲಿ ಲೆಕ್ಚರಿಂಗ್ ಕೊಡ್ಲಿಕ್ಕೆ ಆಫರ್ ಕೊಟ್ಟರು. ಎಲ್ಲ ಯೂನಿವರ್ಸಿಟೀಸ್ಗೆ ಹೋಗಿ ಪಾಠ ಮಾಡಿದೆ. ಈಗಲೂ ಒಂದು ತಿಂಗಳಲ್ಲಿ ನಿಲ್ಲಿಸಿದ್ದೀನಿ ಸ್ವಲ್ಪ, ಲಾಸ್ಟ್ ತಿಂಗಳಿಂದ. 1 ತಿಂಗಳಲ್ಲಿ 27 ದಿನ ಫ್ಲೈಟ್ ತೆಗಿತೀನಿ. ಎಷ್ಟು ದಿನ? 27 ದಿನ ಫ್ಲೈಟ್ ತೆಗಿತೀನಿ. ನಂದು 4 ಪಾಸ್ಪೋರ್ಟ್ ಖಾಲಿ ಆಗಿದೆ. ಪಾಸ್ಪೋರ್ಟ್ ಆಫೀಸರು ಮೊನ್ನೆ ನನ್ನ ಪಾಸ್ಪೋರ್ಟ್ ತೊಗೊಂಡೋಗಿ ಕೊಟ್ಟಾಗ ಒಂದು ಕ್ವಶನ್ ಕೇಳಿದ್ರು. 4ನೇ ಪಾಸ್ಪೋರ್ಟ್ ಖಾಲಿ ಆದಾಗ, ನಿಮ್ಮ ತಂದೆ ಏನು ಬಿಸ್ನೆಸ್ ಮ್ಯಾನ ಅಂದರು. ಎಸ್ ಸರ್. ಇಲ್ಲ ಸರ್, ನೋ, ಈಸ್ ನಾಟ್ ಎ ಬಿಸ್ನೆಸ್ ಮ್ಯಾನ್. ದೆನ್ ಹೌ ಡಿ ಗೆಟ್ ದಿಸ್ ಮನಿ ಟು ಗೋ ಫಾರ್ ಅಬ್ರಾಡ್, ಗೆಟ್ ದಿಸ್ ಎಂಗೇಜ್ ಅಂದರು. ಇಲ್ಲ ಸರ್, ಕಾಫಿಯೂ ಕೂಡ ನಾನು 1 ರೂಪಾಯಿ ಖರ್ಚು ಮಾಡಲ್ಲ, ಎಲ್ಲ ಅವರೇ ಕರೆಸ್ತಾರೆ. ಐ ಓನ್ಲಿ, ಯು ನೋ, ನಿಮಗೆ ಟ್ಯಾಲೆಂಟ್ ಇದ್ದರೆ, ನೀವು ಪರಿಶ್ರಮ ಹಾಕಿದ್ರೆ ಯಾರು ಎಲ್ಲಿ ಬೇಕಾದರೂ ಸಕ್ಸಸ್ಫುಲ್ ಆಗ್ಬೋದು ಅಂತ ಹೇಳಿದೆ. ಯಾರು ಎಲ್ಲಿ ಬೇಕಾದರೂ ಸಕ್ಸಸ್ಫುಲ್ ಆಗ್ಬೋದು. ನಿಮ್ಮ ತಂದೆ ಆಟೋ ಡ್ರೈವರ, ಕ್ಲೀನರ, ಮತ್ತೊಂದ, ಮಗದೊಂದ, ಏನು ಮ್ಯಾಟ್ರ್ ಆಗಲ್ಲ ಜೀವನದಲ್ಲಿ. ನೀವೇನು ಶ್ರಮ ಆಗ್ತೀರಾ ಅದು ನಿಮಗೆ ಪ್ರತಿಫಲ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಾಟ್ ಯು ಡೂ ದಟ್ ಮ್ಯಾಟರ್ಸ್ ಲಾಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಲೂ ನಾನು ಬೇರೆ ಕಂಟ್ರಿಗೆ ಟ್ರಾವೆಲ್ ಮಾಡಿ ಬರಬೇಕಾದ್ರೆ ಅಲ್ಲಿ ಫ್ರಾನ್ಸ್ ಅವ್ರು ನನಗೆ ಹೇಳ್ತಾ ಇದ್ದಾರೆ, ಪೌರತ್ವ ಕೊಟ್ಬಿಡ್ತೀವಿ ಇದ್ಬಿಡಿ ಅಂತ. ಏನು ಸಿಟಿಸನ್ಶಿಪ್ ಅಳ್ತಾರೆ,
ಎಂಬಾಸಿಗೆ ಹೋಗ್ಬಿಟ್ಟು ಅಮೆರಿಕನ್ ಸಿಟಿಜನ್ಶಿಪ್ ಸಿಕ್ಕಿಲ್ಲ ಅಂದ್ರೆ ಎಷ್ಟೋ ಜನ ಅಯ್ಯೋ ಅಮೆರಿಕಾದಿಂದ ನಾನು ವಾಪಸ್ ಕಳಿಸ್ತಾ ಇದ್ದಾರೆ ಅಂತ, ಇಲ್ಲ ನಾನು ಬರಕ್ಕೆ ಇಷ್ಟ ಇಲ್ಲ ಅಂದ್ರೆ ಅವ್ರು ಪರ್ವತ ಕೊಡ್ತೀವಿ ಅಂತ ನಿಂತಿದ್ದಾರೆ. ಲೆಕ್ಕ ಹಾಕೊಳ್ಳಿ ಎಲ್ಲಿಗೆ ಬಂದಿದ್ದೀವಿ ಅಂತ. ಈಗಿನ ಸ್ಟೂಡೆಂಟ್ಸ್ಗೆ ಒಂದು ಇಂಜಿನಿಯರಿಂಗ್ ಮಾಡಿ ಎಮ್ ಎಸ್ ಮಾಡಿ ಇಫ್ ದೆ ಗೋನ್ ಫಾರ್ ಅಬ್ರಾಡ್ ಮುಗೀತು ಲೈಫು. ಎಷ್ಟು ಸಂಬಳ ತಗೋತೀರ ಅಬ್ಬಾ ಬಂದ್ರೆ? 60,000. ಅಬ್ರಾಡ್ಗೆ ಹೋದ್ರೆ 4 ಲಕ್ಷ 8 ಲಕ್ಷ. ಏನೋ ಓದೋದು 8 ಲಕ್ಷ 10 ಲಕ್ಷ ಸಂಬಳ ತಗೊಳ್ಳೋದು, ಇಬ್ರು ಮಕ್ಕಳು ಮಾಡ್ಕೊಳ್ಳೋದು, ಒಂದು ಮದುವೆ ಆಗೋದು, ಆ ಮಕ್ಕಳನ್ನ ಬೆಳೆಸೋದು, ಆ ಮಕ್ಳನ್ನ ಬೆಳೆಸಾದ್ಮೇಲೆ ಮೊಮ್ಮಕ್ಳನ್ನ ಅವ್ರ ಮದುವೆ ಮಾಡೋದು, ಅವ್ರ ಮದುವೆ ಆದ್ಮೇಲೆ ಮೊಮ್ಮಕ್ಳನ್ನ ನೋಡ್ಕೊಳ್ಳೋದು, ಅಷ್ಟೇ ಜೀವನ, ಅಷ್ಟೇ ಜೀವನ. ಅದೇ ಟ್ರ್ಯಾಪಲ್ಲಿ ಇದೀವೆಲ್ಲ. ಸರ್ಕಲ್ ಸುತ್ತಾ ಇದೆ, ಹಂಗೆ ಅಲ್ಲ, ಎಲ್ಲರದ್ದು ಸರ್ಕಲ್ ಹಂಗೆ ಸುತ್ತಾ ಇದೆ. ಅದು ಬಿಟ್ಟು ಹೊರಗಡೆ ಏನಾದರೂ ಮಾಡ್ತಾ ಇದೀವ ಜೀವನದಲ್ಲಿ? ಏನಾದರೂ ಎಕ್ಸ್ಟ್ರಾ ಏನಾದರೂ ಮಾಡ್ತಾ ಇದೀವ? ಹಾಂ, ಏನಾದರೂ ಬೇರೆಯವ್ರು ಮಾಡದಿರುವಂಥ ಕೆಲಸ ಏನಾದರೂ ಮಾಡ್ತಾ ಇದೀವ? ಸೇಮ್ ಥಿಂಗ್, ಅವ್ರೇನು ಮಾಡಿದ್ರು ನೀವು ಅದೇ ಮಾಡಿ, ನೀವೇನು ಮಾಡಿದ್ರು ಅವರು ಅದೇ ಮಾಡಿ. ಯಾಕೆ ಡಾಕ್ಟರ್ಸ್ ಇಂಜಿನಿಯರ್ಸ್ಗೆ ಅಷ್ಟು ರೆಕಗ್ನಿಷನ್ ಸಿಗಲ್ಲ ಅಂದರೆ ತುಂಬ ಕಷ್ಟ ಬೀಳಬೇಕು. ಐ ವಾಂಟ್ ಟು ರಿಮೆಂಬರ್ ಮಂಜುನಾಥ್ ಅವ್ರನ್ನ ಮತ್ತು ನಮ್ಮ ದೇವಿ ಶೆಟ್ಟಿ ಅವ್ರನ್ನ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ತುಂಬ ಶ್ರಮ ಪಟ್ಟ ಮೇಲೆ ಅವ್ರಿಗೆ ಹೆಸರು ಬಂತು, ತುಂಬ ಶ್ರಮ ಪಟ್ಟ ಮೇಲೆ. ಮೊನ್ನೆ TV9 ನವನಕ್ಷತ್ರ ಅವಾರ್ಡ್ ಕೊಡಬೇಕಾದ್ರೂ ಮಂಜುನಾಥ್ ಅವರು ಅದೇ ಮಾತು ಹೇಳಿದ್ರು ನನಗೆ, ತುಂಬ ಶ್ರಮ ಪಡಬೇಕು ಈ ಸೆಕ್ಟ್ರಲ್ಲಿ ಅಂತ. ತುಂಬ ಶ್ರಮ ಪಟ್ಟರೆ ಏನಾದರೂ ಸಿಗೋದು ಅಂತ. ವರ್ಡು ಬ್ಯಾಲೆನ್ಸ್ ಆಗಬೇಕು. ಏನಾಗಬೇಕು? ಬ್ಯಾಲೆನ್ಸ್ ಆಗಬೇಕು. ವರ್ಡ್ಗೆ ಡಾಕ್ಟರ್ಸ್ ಬೇಕು, ಇಂಜಿನಿಯರ್ಸ್ ಬೇಕು, ಸೈಂಟಿಸ್ಟ್ ಬೇಕು, ಮ್ಯೂಸಿಷಿಯನ್ಸ್ ಬೇಕು, ಆ್ಯಕ್ಟರ್ಸ್ ಬೇಕು, ಪೊಲಿಟಿಷಿಯನ್ಸ್ ಬೇಕು, ಎಲ್ಲ ಸೇಮ್ ಪ್ರಮಾಣದಲ್ಲಿ ಇದ್ದರೆ ಮಾತ್ರ ವರ್ಡ್ ಬ್ಯಾಲೆನ್ಸ್ ಆಗುತ್ತೆ. ಯಾವಾಗ ಸಮಾಜದಲ್ಲಿ ಅಸಮತೋಲನ ಬರುತ್ತೆ ಅಂದರೆ, ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಅಸಮತೋಲನ ಬರುತ್ತೆ. ನಮ್ಮ ದೇಶ ಯಾಕೆ ಮುಂದೆ ಬರ್ತಾ ಇಲ್ಲ ಅಂದರೆ, ನಮ್ಮ ದೇಶದಲ್ಲಿ ಒಬ್ಬರು ಶ್ರೀಮಂತರಾಗ್ತಾ ಇದ್ದಾರೆ, ಒಬ್ಬರು ಬಡವರು ಬರ್ತಾ ಇದ್ದಾರೆ, ಅಷ್ಟೇ ಆಗ್ತಾ ಇರೋದು. ಇನ್ನೇನು ಆಗ್ತಾ ಇಲ್ಲ, ಎಕ್ಸ್ಪೋರ್ಟ್ಸ್ ಇನ್ಕ್ರೀಸ್ ಆಗ್ತಾ ಇಲ್ಲ. ಏನಾಗ್ತಾ ಇಲ್ಲ? ಎಕ್ಸ್ಪೋರ್ಟ್ಸ್ ಇನ್ಕ್ರೀಸ್ ಆಗ್ತಾ ಇಲ್ಲ. ಇರೋ ದುಡ್ಡನ್ನೆಲ್ಲ ಬೆಂಗಳೂರಲ್ಲಿ ಕನ್ಸ್ಟ್ರಕ್ಷನ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್. 100 ಕೋಟಿ ಹಾಕಿ ಬರೀ 100 ಕೋಟಿ ಮಾತ್ರ ತೆಗಿತಾರೆ, 1 ಕೋಟಿ ಹಾಕಿ 1,000 ಕೋಟಿ ತೆಗಿಯುತ್ತಲ್ಲ ಯಾರಿಗೂ ಇಲ್ಲ. ಅಮೆರಿಕಾದಲ್ಲಿ ದಿ ಇನ್ವೆಸ್ಟೆಡ್ ಇನ್ ಸ್ಟಾರ್ಟ್ಅಪ್ಸ್, ಯಂಗ್ಸ್ಟರ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರು. ಫ್ರಾನ್ಸಲ್ಲಿ ಯಂಗ್ಸ್ಟರ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರು, ಯುಕೆದಲ್ಲಿ ಯಂಗ್ಸ್ಟರ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರು. ಆ ಇನ್ವೆಸ್ಟ್ ಮಾಡಿದಕ್ಕೆ ಟುಡೇ ದೋಸ್ ಕಂಟ್ರೀಸ್ ಆರ್ ಅರ್ನಿಂಗ್ ಎ ಲಾಟ್. ಫ್ರಾನ್ಸಲ್ಲಿ ಏರ್ಬಸ್ ಅಂತ ಒಂದು ಕಂಪನಿ ಬರೀ 140,000 ಜನ ಎಂಪ್ಲಾಯೀಸ್ ಇದ್ದಾರೆ. ಆ 140,000 ಜನ ಎಂಪ್ಲಾಯೀಸ್ ಇರೋರು ಆ ದೇಶಕ್ಕೆ 46% ಟ್ಯಾಕ್ಸ್ ಕಟ್ಟುತ್ತೆ ಒಂದೇ ಒಂದು ಕಂಪನಿ. ನಮ್ಮ ದೇಶದಲ್ಲಿ 72 ಕೋಟಿ ರೈತರು ಇದೀವಿ, 15% ಟ್ಯಾಕ್ಸ್ ಕಟ್ತಾ ಇಲ್ಲ ನಾವು, 15% ಟ್ಯಾಕ್ಸ್ ಕಟ್ತಾ ಇಲ್ಲ. ನಮ್ಮ ದೇಶದ ರೈತರಿಗೆ ಅವರು ನಮಗೆ ಸಬ್ಸಿಡಿ ಕೊಡಬೇಕಾಗಿಲ್ಲ, ಸಾಲ ಮನ್ನಾ ಮಾಡಬೇಕಾಗಿಲ್ಲ, ಮತ್ತೊಂದು ಮಾಡಬೇಕಾಗಿಲ್ಲ, ಏನೂ ಮಾಡೋದು ಬೇಡ. ಏನಾದರೂ ತನ್ನ ಮಗನಿಗೆ ಒಂದು ಯಾವ್ದಾರ ದಾಖಲಾತಿ ಪ್ರಮಾಣ ಬೇಕು ಅಂತ ಹೋದಾಗ ಆ ಅಧಿಕಾರಿ ಚೇರ್ ಆಗಿ ಕೂರಿಸಿ ಮರ್ಯಾದೆ ಕೊಟ್ಬಿಟ್ರೆ ಸಾಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದ ರೈತರಿಗೆ ದೇ ನೀಡ್ ರೆಸ್ಪೆಕ್ಟ್ ಮೋರ್ ದನ್ ಎನಿಥಿಂಗ್. ನಮ್ಮ ತಂದೆನೂ ಕೂಡ ರೈತರಾಗಿರೋದ್ರಿಂದ ಹೇಳ್ತಾ ಇದ್ದಾನೆ, ಅವರ್ ಕಂಟ್ರಿ ಡಿಪೆಂಡ್ಸ್ ಆನ್ ಫಾರ್ಮರ್ಸ್ ಅಂತ ಹೇಳ್ತಾನೆ. ಸಣ್ಣ ಕಥೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಒಬ್ಬ ತುಂಬ ಚೆನ್ನಾಗಿ ಮೃದಂಗ ನುಡಿಸೋನು ಒಂದು ಮರದ ಕೆಳಗೆ ಕೂತು ಮೃದಂಗ ನುಡಿಸ್ತಾ ಇದ್ದಂತೆ. ಎಷ್ಟು ಚೆನ್ನಾಗಿ ಮೃದಂಗನ ರೆಂಡಿಷನ್ ಮಾಡ್ತಾ ಇದ್ದಂತೆ ಅಂದರೆ, ಹತ್ತಿರದಲ್ಲೇ ಕುರಿಮರಿಗಳ ಗುಂಪು ಮೇಯ್ತಾ ಇತ್ತಂತೆ. ಆ ಕುರಿಮರಿಗಳ ಗುಂಪಲ್ಲಿ ಒಂದು ಕುರಿಮರಿ ಮಾತ್ರ ಬಂದು ಮೃದಂಗ ನುಡಿಸೋನ ಹತ್ರ ಬಂದು ನಿಂತು ಕೇಳ್ತಾ ಇತ್ತಂತೆ, ತಲೆ ದೂಗ್ತಾ ಇತ್ತಂತೆ. ಅವನಿಗೆ ಗರ್ವ ಕೇಳಿದಂತೆ, ಕುರಿಮರಿ ಕುರಿಮರಿ ನೀನೇಕೆ ಇಲ್ಲಿ ಬಂದು ನಿಂತಿರುವೆ, ನನ್ನ ಮೃದಂಗವನ್ನು ನುಡಿಸೋದನ್ನು ಕೇಳಿ ಅಂತ. ಕುರಿಮರಿ ಹೇಳ್ತಂತೆ, ಏನೂ ಮಾತಾಡೋದು, ತಲೆ ದೂಗ್ತಾನೆ ಅಂತಂದ್ರೆ ನುಡಿಸ್ತಾನೆ ಇದ್ದಂತೆ. ನುಡಿಸೋದನ್ನು ನಿಲ್ಲಿಸಿ ಕೇಳಿದಂತೆ, ದೊಡ್ಡ ದೊಡ್ಡ ಕುರಿಗಳಲ್ಲೇ ಮೇಯ್ತಾ ಇದೆ, ಅದ್ರ ಮರಿಗಳಲ್ಲೇ ಮೇಯ್ತಾ ಇದೆ, ನೀನೊಂದು ಕುರಿಮರಿ ಮಾತ್ರ ಯಾಕೆ ಬಂದು ನಿಂತಿರುವೆ ಅಂತ. ಆಗ ಆ ಕುರಿಮರಿ ಹೇಳ್ತಂತೆ, ನೀನು ನುಡಿಸ್ತಾ ಇದೆಯಲ್ಲ ಮೃದಂಗ, ಆ ಮೃದಂಗದ ಮೈಮೇಲಿನ ಚರ್ಮನ ತಾಯಿಯ ಮೈಮೇಲಿನ ಚರ್ಮದಿಂದ ಮಾಡಿದ್ದು. ನೀನು ಪ್ರತಿ ಬಾರಿ ಆ ಮೃದಂಗನ ನುಡಿಸಿದಾಗ ನನ್ನ ತಾಯಿ ಕರೆದಂಗಾಗತ್ತೆ, ಅದಕ್ಕೋಸ್ಕರ ಬಂದು ಇಲ್ಲಿ ನಿಂತಿರುವೆ ಅಂತ ಹೇಳುತ್ತಂತೆ. ದಟ್ಸ್ ದ ಕಾಲ್ ಆಫ್ ದ ಮದರ್. ತಾಯಿ ಬದುಕಿರಲಿ, ತಾಯಿ ಸತ್ತಿರಲಿ, ಅಥವಾ ಬೇರೆ ದೇಶದ ತಾಯಿಯಾಗಿರಲಿ, ಮುಸ್ಲಿಂ ತಾಯಿಯಾಗಿರಲಿ, ಹಿಂದೂ ತಾಯಿಯಾಗಿರಲಿ, ತಾಯಿ ತಾಯಿನೇ, ಆ ಗೌರವಗಳನ್ನ ಉಳಿಸ್ಕೊಂಡು ಹೋಗ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಹೋಟೆಲ್ಗೆ ಹೋಗ್ತೀರಾ, ಎಲ್ಲಿ ಹೋಗ್ತೀರಾ? ಹೋಟೆಲ್ಗೆ ಹೋಗ್ತೀರಾ, ದೊಡ್ಡ ಹೋಟೆಲ್ಲು, 5-7 ಸ್ಟಾರ್ ಹೋಟೆಲ್ಲು, AC ರೂಮು, ಡೋರ್ ಓಪನ್ ಮಾಡ್ತಾರೆ, ಹೆಮ್ಮೆಯಿಂದ 4 ಜನ ಫ್ರೆಂಡ್ಸ್ನ ಕರ್ಕೊಂಡು ಹೋಗ್ತೀರಾ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಹೋಗ್ತೀರಾ, ಮೆನು ಕೊಡ್ತಾನೆ, ಆರ್ಡರ್ ಮಾಡ್ತೀರಾ, ಏನೇನು ಬೇಕೆಲ್ಲ ಆರ್ಡರ್ ಮಾಡ್ಕೊಂಡು ತೊಗೊಂಡು ತಿಂತೀರಾ? ತಿಂತೀರಾ ಅಲ್ವಾ? ತಿಂತೀರಾ? ಏನೇನು ಬೇಕು ಎಲ್ಲ ತೊಗೊಂಡು ತಿಂತೀರಾ? ತೃಪ್ತಿ ಆಗುತ್ತಾ ನಿಮಗೆ? ನನಗಷ್ಟು ತೃಪ್ತಿ ಆಗಲ್ಲ, ಎಲ್ಲೋ ತಿಂದಿದ್ದೀನಿ, 54,000 ರೂಪಾಯಿ ಊಟ ಮಾಡಿದ್ದೀನಿ ಒಂದು ಇದಕ್ಕೆ, ಒಂದು ಹೊತ್ತಿಗೆ, ಬಟ್ ನನಗಷ್ಟು ತೃಪ್ತಿ ಸಿಕ್ಕಿಲ್ಲ. ಅದೇ ನಮ್ಮ ಊರಿಗೆ ಹೋಗಿ ನಮ್ಮ ತಾಯಿ ಕೇಳಿ ಒಂದು ಮುದ್ದೆ ಮತ್ತು ಬಸ್ಸಾರನ್ನ ಮಾಡಿಸಿ ತಿಂದಾಗ ನನಗೆ ಅದು ತೃಪ್ತಿ ಸಿಗುತ್ತೆ. ಆ ತೃಪ್ತಿ ಸಿಗುತ್ತೆ ಯಾಕೆ? ರೀಸನ್ ಹೇಳ, ಯಾಕೆ ರೀಸನ್ ಹೇಳ ಆ ತೃಪ್ತಿ ಸಿಗುತ್ತೆ ಅಂತ? ಹಾ, ಯಾಕೆ ಅಂದರೆ, ಯಾಕೆ ಅಂದರೆ ಹೋಟೆಲ್ ಓನರ್ ಕಣ್ಣು ನಿಮ್ಮ ಪರ್ಸ್ ಮೇಲಿರುತ್ತೆ, ನಿಮ್ಮ ತಾಯಿ ಕಣ್ಣು ನಿಮ್ಮ ಹೊಟ್ಟೆ ಮೇಲಿರುತ್ತೆ, ಅದಕ್ಕೋಸ್ಕರ ಆ ತೃಪ್ತಿ ಸಿಗುತ್ತೆ ಅಂತ ಹೇಳ್ತಾನೆ. ಒಂದು ಫೇಮಸ್ ಸ್ಟೋರಿ ಎಲ್ಲಾದರೂ ಹೇಳ್ತಾನೆ. ಒಂದು ಬಾಳೆಹಣ್ಣಿರುತ್ತೆ, ಏನಿರುತ್ತೆ? ಬಾಳೆಹಣ್ಣಿರುತ್ತೆ.
ಒಂದು ಬಾಳೆಹಣ್ಣನ್ನ ನೀವು ಬೆಳೆದಿರಬಹುದು, ಬೇರೆ ಕಡೆಯಿಂದ ಬಂದು ತಂದಿರಬಹುದು, ಒಂದು ಬಾಳೆಹಣ್ಣನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀರಾ? ಏನ್ ಮಾಡ್ತೀರಾ? ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀರಾ. ಬಾಳೆಹಣ್ಣಾಗೆ ಇರುತ್ತೆ ಅಲ್ವಾ? ಬಾಳೆಹಣ್ಣಾಗೆ ಇರುತ್ತೆ. ದೇವಸ್ಥಾನದಿಂದ ಹೊರಗಡೆ ತರಬೇಕಾದ್ರೆ ಆ ಬಾಳೆಹಣ್ಣು ಏನಾಗುತ್ತೆ? ಬಾಳೆಹಣ್ಣಾಗಿರಲ್ಲ, ಆ ಬಾಳೆಹಣ್ಣು ಪ್ರಸಾದ ಆಗುತ್ತೆ. ಏನಾಗುತ್ತೆ? ಹೆಂಗಾಯ್ತು ಪ್ರಸಾದ? ಮಿರಾಕಲ್ ಹೇಳ್ತೀರಾ? ನಾವು ನೋಡುವಂತ ಭಾವನೆ, ನಾವು ನೋಡುವಂತ ಸಮಾಜ ನಮ್ಮ ದೃಷ್ಟಿಕೋನದಲ್ಲೇ ಇದೆ. ನಾವು ಈ ಪ್ರಪಂಚನ ಹೆಂಗ್ ನೋಡ್ತೀವೋ ಆ ರೀತಿ ನಮಗೆ ಕಣ್ಣಿಗೆ ಕಾಣುತ್ತೆ. ನಾವು ಕೂಡ ದೇಶಕ್ಕೋಸ್ಕರ ಸರ್ವ್ ಮಾಡಿದ್ರೆ ಬಾಳೆಹಣ್ಣಾಗಿ ಪ್ರಸಾದ ಆಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಕೂಡ ಏನಾದರೂ ಸಾಧನೆ ಮಾಡಿ ಬಾಳೆಹಣ್ಣಾಗುಟ್ಟಿ ಪ್ರಸಾದ ಆಗ್ಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಇಷ್ಟು ಅವಕಾಶ ಕೊಟ್ಟಂತ ಬಹಳಷ್ಟು ಸಮಯ ಆಗಿದೆ. ಸೌಂದರ್ಯ ಇನ್ಸ್ಟಿಟ್ಯೂಷನ್ಸ್ಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯರಿಗೆ, ಇಲ್ಲಿರುವ ವಿದ್ಯಾರ್ಥಿಗಳಿಗೆ, ಯಾರನ್ನು ನಂಬೇಡಿ ಜೀವನದಲ್ಲಿ. ನಿಮ್ಮಲ್ಲಿ ನೀವೇ ನಂಬಿಕೆ ಇಡಬೇಕು. ಏನ್ ಮಾಡಬೇಕು? ನಿಮ್ಮಲ್ಲಿ ನೀವೇ ನಂಬಿಕೆ ಇಡಬೇಕು. ಯಾರು ಸಹಾಯ ಮಾಡಲ್ಲ ಅಂತಾನೆ ಬದುಕಬೇಕು. ನಿಮ್ಮಲ್ಲಿ ನೀವೇ ಛಲ ತಗೋಬೇಕು. ತಗೋತೀರಾ? ಇನ್ ಫರ್ದರ್ ಆಲ್ಸೋ ಐ ಆಮ್ ನಾಟ್ ಗೋಯಿಂಗ್ ಟು ಬಿಲೀವ್ ಎನಿಬಡಿ ಸಹಾಯ ಮಾಡೋ ವಿಷಯದಲ್ಲಿ, ಬಟ್ ಐ ಬಿಲೀವ್ ಪೀಪಲ್. ಅವ್ರ ರೆಸ್ಪೆಕ್ಟ್ ಮಾಡ್ತೀನಿ. ನನಗೆ ಅವಮಾನ ಮಾಡಲಿ, ನನ್ನ ಹೊಗಳಲಿ, ಅಥವಾ ನನ್ನ ಈಯಾಳಿಸ್ಲಿ, ಬಿಕಾಸ್ ಯಂಗ್ ಏಜು ಅಲ್ವಾ? ಯಂಗ್ ಏಜಲ್ಲಿ ನೀವು ಚಿ ಅನ್ನಿಸ್ಕೋಬೇಕು, ತೂ ಅನ್ನಿಸ್ಕೋಬೇಕು, ಎಲ್ಲ ಅನ್ನಿಸ್ಕೊಂಡ್ರೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ? ಅವಮಾನಗಳು ಮಾಡಿಸ್ಕೊಂಡಷ್ಟು ಗಟ್ಟಿ ಆಗ್ತೀರಾ. ಹೌದಾ? ಹಾ, ಅಪ್ಪ ಅಮ್ಮನ ಎದುರಿಗೆ ಸೋತ್ರೆ ಏನು ಸಿಗುತ್ತೆ? ಪ್ರೀತಿ ಸಿಗುತ್ತೆ. ಸ್ನೇಹಿತರ ಜೊತೆ ಸೋತ್ರೆ ಸಹಬಾಳ್ವೆ ಸಿಗುತ್ತೆ. ಸಮಾಜದಲ್ಲಿ ಸೋತ್ರೆ ಒಂದು ಉದ್ಧಾರ ಆಗ್ತೀರಾ. ಹೌದಾ? ನನ್ನ ಪ್ರಕಾರ ಜೀವನದಲ್ಲಿ ಸೋಲೋದ್ರಲ್ಲಿ ತಪ್ಪೇ ಇಲ್ಲ. ಏನಿಲ್ಲ, ತಪ್ಪೇ ಇಲ್ಲ ಜೀವನದಲ್ಲಿ ಸೋಲೋದ್ರಲ್ಲಿ ನನ್ನ ಪ್ರಕಾರ. ಬಟ್ ಸೋಲೋದನ್ನು ಹೆಂಗೆ ಸೋಲಬೇಕು ಗೊತ್ತಾ? ಹಾ, ವಿರಾಟ್ ಕೊಹ್ಲಿ ಗೆಲ್ಲಲ್ಲ ಅಂತಲೂ ಗೊತ್ತು, ಕೈ ಏಟಾಗಿರುತ್ತೆ, ಕೊನೆ ಬಾಲ್ ಹೊಡೆದು ಸಿಕ್ಸ್ ಹೊಡ್ಕೊಂಡು ಸೋಲ್ತೀವಿ. ಹಂಗೆ ಸೋಲ್ಬೇಕು ಸೋತ್ರೆ. ಸುಮ್ಮನೆ ಸೋಲು ಒಪ್ಕೋಬಾರ್ದು. ಪ್ರಯತ್ನ ಮಾಡಿ ಮಾಡಿ ಸೋತ್ರೇನೇ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, ಎಲ್ರಿಗೂ ಶರಣಾರ್ಥಿ, ನಮಸ್ಕಾರ. ಥ್ಯಾಂಕ್ ಯು ಸೋ